ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನ ಸಹೋದ್ಯೋಗಿ ಬಂಧುಗಳೇ, ಇಂದು ನಾವು ರಾಷ್ಟ್ರೀಯ ಪ್ರತಿಭಾನ್ವೇಷಣಾ ಪರೀಕ್ಷೆ NTSC ನ್ಯಾಷನಲ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬಹುದಿನಗಳಿಂದ ನನ್ನ ಮಿತ್ರರು ಹಾಗೂ ವಿದ್ಯಾರ್ಥಿಗಳ ಅಪೇಕ್ಷೆಯ ಮೇರೆಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾನು SSR ಅಂಗಮಠ್, BRC ಬಾಗಲಕೋಟ್ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಅದನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಮಾನ್ಯ ಶ್ರೀ SK ಗೂಡೂರ್ ಸಾಹೇಬರಿಗೆ, ಅಂದರೆ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂತಹ BRC ಬಾಗಲಕೋಟ್ ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಶ್ರೀ PB ಹಿರೇಮಠ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ಇವರಿಗೆ ಸಲ್ಲಿಸ್ತಾ ಇದ್ದೇನೆ. ಇಂದು ನಾವು ರಾಷ್ಟ್ರೀಯ ಪ್ರತಿಭಾನ್ವೇಷಣಾ ಪರೀಕ್ಷೆ ಬಗ್ಗೆ ತಿಳಿದುಕೊಳ್ಳೋಣ. ನಾನು SSR ಅಂಗಮಠ್. ನನ್ನ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೇರವಾಗಿ ರಾಷ್ಟ್ರೀಯ ಪ್ರತಿಭಾನ್ವೇಷಣಾ ಪರೀಕ್ಷೆ ಹೇಗಿರುತ್ತೆ ಅನ್ನೋದನ್ನ ನೋಡ್ತಾ ಬರೋಣಂತೆ. ಈ ಪರೀಕ್ಷೆ ಯಾರಿಗಾಗಿ ಅಂದ್ರೆ 10ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಈ ಪರೀಕ್ಷೆಯನ್ನ ನಮ್ಮ DSRIT ಅವರು ಪ್ರತಿ ವರ್ಷ ಹಮ್ಮಿಕೊಳ್ತಾ ಬಂದಿದ್ದಾರೆ. ನಮ್ಮ ರಾಜ್ಯ ಶಿಕ್ಷಣ ಮತ್ತು ಸಂಶೋಧನೆ ಮತ್ತು ತರಬೇತಿ ಇಲಾಖೆ DSRIT ಇದನ್ನ ಮಾಡ್ತಾ ಬಂದಿರತಕ್ಕಂಥದ್ದು. ಈ ಪರೀಕ್ಷೆ ಎರಡು ಹಂತಗಳಲ್ಲಿ ನಡೆಯುತ್ತೆ. ಪ್ರಥಮ ಹಂತದ ಪರೀಕ್ಷೆಯನ್ನ DSRIT ಅವರು ನಡೆಸ್ತಾರೆ. ಪ್ರಥಮ ಹಂತದ ಪರೀಕ್ಷೆ ಏನನ್ನ ಒಳಗೊಂಡಿರುತ್ತಂದ್ರೆ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ, ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್, GMAT ಅಂತ ನಾವು ಅದನ್ನ ಕರಿತೀವಿ. ಇದರಲ್ಲಿ 100 ಪ್ರಶ್ನೆಗಳಿರ್ತವೆ, 100 ಬಹು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕ ಇರುತ್ತೆ. ಅಂಕಗಳು ವಿದ್ಯಾರ್ಥಿಗಳಿಗೆ ಕಾರಣ ನೀಡುವ, ವಿಶ್ಲೇಷಿಸುವ, ಸಂಶ್ಲೇಷಿಸುವ ಸಾಮರ್ಥ್ಯಗಳನ್ನ ಅಳಿತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ಅಂದ್ರೆ ಮೊದಲನೆಯ ಪೇಪರ್ ಯಾವುದಪ್ಪ ಅಂದ್ರೆ GMAT. ನಾವಿದನ್ನ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಕರಿತೀವಿ. ಇದನ್ನ ಇಂಗ್ಲಿಷ್ನಲ್ಲಿ ಕರೆಯೋದಾದ್ರೆ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಇದು 100 ಅಂಕದ ಒಂದು ಪ್ರಶ್ನೆ ಪತ್ರಿಕೆ. ಇನ್ನ ಎರಡನೇ ಪೇಪರು ವ್ಯಾಸಂಗ ಪ್ರವೃತ್ತಿ ಸಾಮರ್ಥ್ಯ ಪರೀಕ್ಷೆ, ಇದನ್ನ ಶಾಟ್ ಅಂತ ಕರಿತೀವಿ, ಸೋಷಿಯಲಿಸ್ಟಿಕ್ ಎಪಿಟೇಟಿವ್ ಟೆಸ್ಟ್. ಈ ಪತ್ರಿಕೆಯು ಕೂಡ 100 ಅಂಕಗಳನ್ನು ಒಳಗೊಂಡಿರುತ್ತೆ. 100 ಅಂಕಗಳಲ್ಲಿ ಇದನ್ನ 3 ಭಾಗವಾಗಿ ಬರೆದಿರ್ತಾರೆ. ಅದರಲ್ಲಿ 40 ಭಾಗ ಸಮಾಜ ವಿಜ್ಞಾನ, ಅಂದ್ರೆ 40 ಅಂಕ ಸಮಾಜ ವಿಜ್ಞಾನದಿಂದ, 40 ಅಂಕ ಸಾಮಾನ್ಯ ವಿಜ್ಞಾನದಿಂದ, 20 ಅಂಕ ಗಣಿತ ವಿಷಯಗಳ ಮೇಲೆ ಆಧಾರಿತವಾಗಿರುತ್ತೆ. ಹಾಗಾದ್ರೆ ಸಮಾಜ ವಿಜ್ಞಾನದಲ್ಲಿ ಇತಿಹಾಸ, ಭೂಗೋಳ, ಪೌರನೀತಿ ಮತ್ತು ಅರ್ಥಶಾಸ್ತ್ರ ವಿಷಯಗಳ ಮೇಲೆ 40 ಅಂಕಗಳನ್ನ ಕೇಳಲಾಗುತ್ತೆ. ಇನ್ನ ಸಾಮಾನ್ಯ ವಿಜ್ಞಾನದಲ್ಲಿ ಭೌತಶಾಸ್ತ್ರ, ರಸಾಯನ ಶಾಸ್ತ್ರ ಮತ್ತು ಜೀವ ಶಾಸ್ತ್ರದ ಮೇಲೆ 40 ಅಂಕಗಳನ್ನ ಇಲ್ಲಿ ಕೇಳಲಾಗುತ್ತೆ. ಗಣಿತ ವಿಷಯದ ಮೇಲೆ 20 ಅಂಕಗಳನ್ನ ಇಲ್ಲಿ ಕೇಳಲಾಗುತ್ತೆ. ಒಟ್ಟಾರೆ 100 ಅಂಕದ 100 ಬಹು ಆಯ್ಕೆ ಪ್ರಶ್ನೆಗಳು ಇರ್ತವೆ. ಇದು ತಾವು ಇಲ್ಲಿ ಗಮನ ಇಡಬೇಕಾಗಿರ್ತಕ್ಕಂಥದ್ದು. ಇನ್ನ ಈ ಇಲ್ಲಿ ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ, ರ್ಯಾಂಕ್ ಆಧಾರದ ಮೇಲೆ ದ್ವಿತೀಯ ಹಂತದ ಪರೀಕ್ಷೆಗೆ ಏನ್ ಮಾಡ್ತಾರೆ, ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ. ದ್ವಿತೀಯ ಹಂತ ಹೇಗಿರುತ್ತಪ್ಪ ಅಂದ್ರೆ ಪ್ರಥಮ ಹಂತದಲ್ಲಿ ಯಾರು ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿರ್ತಾರೆ ಅವರಿಗೆ NCERT ಅವರು, ಅಂದ್ರೆ ನ್ಯಾಷನಲ್ ಕೌನ್ಸಿಲ್ ಆಫ್ ಎಜುಕೇಶನ್ ಅಂಡ್ ರಿಸರ್ಚ್ ಅಂಡ್ ಟ್ರೈನಿಂಗ್, NCERT ನ್ಯೂ ಡೆಲ್ಲಿ ಅವರು ಈ ದ್ವಿತೀಯ ಹಂತದ ರಾಷ್ಟ್ರ ಮಟ್ಟದ ಪರೀಕ್ಷೆಯನ್ನು ನಡೆಸ್ತಾರೆ. ಈ ಮಾಹಿತಿಯನ್ನು ನಮಗೆ ಬೇಕಾದ್ರೆ ವೆಬ್ಸೈಟ್ www.NCERT.NIC.in ಅಲ್ಲಿ ತಾವು ಪಡ್ಕೋಬಹುದಾಗಿರುತ್ತೆ. ಹಾಗಾದ್ರೆ ಇಲ್ಲಿ ಏನು ಈ NTSC ಎಕ್ಸಾಮ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಅನುಕೂಲ ಇದೆ ಅಂದಾಗ, ಯಾವ ವಿದ್ಯಾರ್ಥಿಗಳು NTSC ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ ಅಂತ ವಿದ್ಯಾರ್ಥಿಗಳಿಗೆ ಪ್ರಥಮ ಮತ್ತು ದ್ವಿತೀಯ PUC ಏನ್ ಕೊಡ್ಲಾಗತ್ತಪ್ಪ ಅಂದ್ರೆ ತಿಂಗಳಿಗೆ 1250 ಇವರಿಗೆ ಏನ್ ಕೊಡ್ಲಾಗತ್ತೆ, ಉನ್ನತ ವ್ಯಾಸಂಗಕ್ಕಾಗಿ ಹಣವನ್ನ ನೀಡಲಾಗುತ್ತೆ, ಸ್ಕಾಲರ್ಶಿಪ್ ಅನ್ನ ನೀಡಲಾಗುತ್ತೆ. ಪದವಿ ಹಂತದಲ್ಲಿ 2000 ಉನ್ನತ ವ್ಯಾಸಂಗಕ್ಕಾಗಿ ಕೊಡಲಾಗುತ್ತೆ. ವಿದ್ಯಾರ್ಥಿ ವೇತನವನ್ನ UGC ನಿಯಮಾನುಸಾರ ಕೊಡಲಾಗುತ್ತೆ. ಬಹುಮುಖ್ಯವಾಗಿ ನಿಮ್ಮ ಮುಂದಿನ ಭವಿಷ್ಯ ನಿಂತಿರೋದು, ಮುಂದೆ ನೀವು ಕಲಿಬೇಕಾದಾಗ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡೇ ಏನ್ ಮಾಡ್ಬೋದು, ಈ NTSC ಪರೀಕ್ಷೆಯನ್ನ ಪಾಸ್ ಆಗೋದ್ರ ಮೂಲಕ ಆರಾಮಾಗಿ PUC ಮತ್ತು ಪದವಿ ಹಂತಗಳನ್ನು ತಾವು ದಾಟಿ ಹೋಗ್ಬೋದು. ಅದಕ್ಕೋಸ್ಕರ ಈ ಪರೀಕ್ಷೆಯನ್ನ ಎಲ್ಲಾ ವಿದ್ಯಾರ್ಥಿಗಳು ಏನ್ ಮಾಡ್ಕೊಳ್ರಿ, ಕ್ಲಿಯರ್ ಮಾಡ್ಕೊಳ್ರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ
ಹಂಗಾದ್ರೆ ಕರ್ನಾಟಕ ರಾಜ್ಯ ಏನನ್ನ ವಿಶೇಷವಾಗಿ ಪ್ರೋತ್ಸಾಹ ಧನವನ್ನ ಕೊಡುತ್ತೆ? ಯಾರು ಎನ್ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ರಾಷ್ಟ್ರ ಮಟ್ಟದಲ್ಲಿ ನೀವು ಆಯ್ಕೆ ಆಗದೆ ಇದ್ರೂ ಸಹ ಅಂತ ವಿದ್ಯಾರ್ಥಿಗಳಿಗೆ ಸ್ಟೂಡೆಂಟ್ ವೆಲ್ಫೇರ್ ಫಂಡ್ ಅಂದ್ರೆ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಪ್ರತಿ ವರ್ಷ 2000 ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಏನ್ ಮಾಡಲಾಗುತ್ತೆ, ನಮ್ಮ ಕರ್ನಾಟಕ ಸರ್ಕಾರ ಅಂದ್ರೆ ಸ್ಟೂಡೆಂಟ್ ವೆಲ್ಫೇರ್ ಫಂಡ್ ನಿಂದ ನೀಡ್ತಕ್ಕಂಥದ್ದು. ಇದು ಅನುದಾನ ಲಭ್ಯವಿದ್ದಲ್ಲಿ ಮಾತ್ರ ಇದನ್ನ ಕೊಡ್ತಾರೆ. ಇದು ವಿಶೇಷ ಪ್ರೋತ್ಸಾಹ ಧನವನ್ನಾಗಿ ಇದನ್ನ ಸ್ಟೂಡೆಂಟ್ ವೆಲ್ಫೇರ್ ಲಿಂದ ಕೊಡ್ತಕ್ಕಂಥದ್ದು. ಹಾಗಾದ್ರೆ ನಿಮಗೆ ಏನಾದರೂ ಎನ್ ಟಿ ಎಸ್ ಪರೀಕ್ಷೆಯ ಕೈಪಿಡಿಗಳಾಗಿರ್ಬೋದು ಅಥವಾ ಹಿಂದಿನ ಸಾಲಿನ ಪ್ರಶ್ನೆ ಪತ್ರಿಕೆಗಳಾದ್ರು ಏನಾದರೂ ಬೇಕಾಗಿದ್ರೆ ನೀವು DSRT ವೆಬ್ಸೈಟ್ www.dsrt.kr.nic.in ಅಂತ ನೀವು ಲಾಗಿನ್ ಆದ್ರೆ ಆ ವೆಬ್ಸೈಟ್ ಅಲ್ಲಿ ಕ್ಲಿಕ್ ಆದ್ರೆ ನಿಮಗೆ ಎಲ್ಲಾ ತರಹದ ಪ್ರಶ್ನೆ ಪತ್ರಿಕೆಗಳು ಕೈಪಿಡಿಗಳನ್ನು ತಾವು ನೋಡಬಹುದಾಗುತ್ತೆ. ಹಾಗಾದ್ರೆ ನಾನು ಒಂದು ಈ ವಿಡಿಯೋದಲ್ಲಿ ಏನ್ ಮಾಡ್ತಾ ಇದ್ದೆ ಅಂದ್ರೆ ಸಮಾಜ ವಿಜ್ಞಾನದ ಪ್ರಶ್ನೆಗಳು ಹಾಗೂ ಅದರ ಉತ್ತರಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ. ತಾವು ಅದನ್ನ ಒಂದ್ಸಾರಿ ನೋಡೋಣ. ಈ ಒಂದು ವಿಡಿಯೋದಲ್ಲಿ ನನಗೆ ಎಷ್ಟು ಮಾಹಿತಿಗಳನ್ನು ತಂದುಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಮಾಹಿತಿಗಳನ್ನ ಈ ಒಂದು ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಬಹುಮುಖ್ಯವಾಗಿ ವಿದ್ಯಾರ್ಥಿಗಳು ಇಂಥ ಒಂದು ಪರೀಕ್ಷೆಗಳನ್ನ ನಾವು ಎದುರಿಸೋದ್ರಿಂದ ನಮಗೆ ಸಾಕಷ್ಟು ಮುಂದೆ ಬರ್ತಕ್ಕಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಎದುರಿಸ್ಲಿಕ್ಕೆ ಬಹಳ ಏನಾಗುತ್ತೆ, ಅನುಕೂಲ ಆಗುತ್ತೆ. ಇಲ್ಲಿ ನಾನು ಮುಖ್ಯವಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ಪ್ರಶ್ನೆಗಳನ್ನ ತಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. 40 ಸಂಬಂಧಪಟ್ಟಿರ್ತಕ್ಕಂತಹ ಸಮಾಜ ವಿಜ್ಞಾನದ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳ ವಿಷಯಗಳ ಮೇಲೆ ಕೇಳ್ತಕ್ಕಂತ 40 ಮಾಹಿತಿಯನ್ನ ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ನೇರವಾಗಿ ಪ್ರಶ್ನೆಗೆ ಬಂದ್ಬಿಡೋಣ. 41 ಪ್ರಶ್ನೆಯನ್ನ ತಾವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಭೂಪಟದಲ್ಲಿ ನೀಡಲಾದ ಭಾರತದಲ್ಲಿ ಐರೋಪ್ಯರ ನೆಲೆಗಳನ್ನ ಆಧರಿಸಿ ನೀಡಿರುವ ಸಂಕೇತಗಳ ಮೂಲಕ ಸರಿಯಾದ ಆಯ್ಕೆಯನ್ನ ಗುರುತಿಸಿರಿ ಅಂತಕ್ಕಂಥದ್ದು. ಇಲ್ಲಿ ಮ್ಯಾಪ್ ಅಲ್ಲಿ ABCD ಅಂತ ಕೊಟ್ಟಿರ್ತಕ್ಕಂಥದ್ದು, ಹಾಗಾದ್ರೆ ಆ ಸ್ಥಳಗಳು ಯಾವುವು ಅಂತಕ್ಕಂಥದ್ದು ತಾವು ನೋಡ್ತಾ ಇದ್ರಿ. ಎ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾದ್ರೆ ಈ ಎ ಯಾವುದಪ್ಪ ಅಂದಾಗ ಅಹಮದಾಬಾದ್. ಇಲ್ಲಿ ಬಿ ನೋಡ್ತಾ ಇದ್ದೀರಿ, ಈ ಬಿ ಯಾವುದಪ್ಪ ಅಂದ್ರೆ ಬ್ರೋಚ್. ಸಿ ನೋಡ್ತಾ ಇದ್ದೀರಿ, ಮಚಲಿಪಟ್ಟಣ. ಡಿ ನೋಡ್ತಾ ಇದ್ದೀರಿ, ಚಂದ್ರ ನಾಗೂರ್. ಸರಿಯಾಗಿರ್ತಕ್ಕಂಥ ಉತ್ತರವು ಕೂಡ ತಮಗೆ ಗೊತ್ತಾಗಿದೆ ಅಂತ ನಾನು ಅನ್ಕೊಳ್ತೀನಿ. ಹಾಗಾದರೆ ಎ ಅಂದ್ರೆ ಇಲ್ಲಿ ಏನನ್ನು ಕೊಟ್ಟಿದ್ದಾರೆ ಅಂದ್ರೆ ಫ್ರೆಂಚರು, ಪೋರ್ಚುಗೀಸರು, ಇಂಗ್ಲಿಷರು ಅವರ ಒಂದು ನೆಲೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಯಾರ್ಯಾರ ನೆಲೆಗಳ ಐರೋಪ್ಯರ ನೆಲೆಗಳು ಏನಿದಾವೆ ಅವುಗಳನ್ನ ಸ್ಥಳಗಳನ್ನ ನಾವಿಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಮ್ಯಾಪ್ನಲ್ಲಿ ಭಾರತದಲ್ಲಿ ಸ್ಥಳಗಳನ್ನು ಗುರುತಿಸಲಿಕ್ಕೆ ನಿಮಗೆ ಏನ್ ಮಾಡಿದ್ದಾರೆ 5 ಕೂಡ ಇರ್ತಕ್ಕಂಥದ್ದು ವಾರ್ಷಿಕ ಪರೀಕ್ಷೆಯಲ್ಲಿ. ಇಲ್ಲೇ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಎನ್ ಟಿ ಎಸ್ ಪರೀಕ್ಷೆಯಲ್ಲಿ ಕೂಡ ಏನಾಗುತ್ತೆ ಸಹಾಯಕವಾಗ್ತಕ್ಕಂಥದ್ದು. ಹಾಗಾದ್ರೆ ಎ ಬರ್ತಕ್ಕಂಥದ್ದು ಯಾವ್ದಂಗಾಯ್ತು ಅಹಮದಾಬಾದ್, ಬಿ ಬರ್ತಕ್ಕಂಥದ್ದು ಬ್ರೋಚ್, ಸಿ ಬರ್ತಕ್ಕಂಥದ್ದು ಮಚಲಿಪಟ್ಟಣ, ಡಿ ಬರ್ತಕ್ಕಂಥದ್ದು ಚಂದ್ರನಾಗೂರ್. ಇದು ಎ ಸರಿಯಾಗಿರ್ತಕ್ಕಂಥ ಉತ್ತರ. ತಾವು ನೋಡ್ತಾ ಇದ್ರಲ್ಲಿ ಎ ಸರಿಯಾಗಿರ್ತಕ್ಕಂಥ ಉತ್ತರವನ್ನ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ. 42 ಪ್ರಶ್ನೆ. ಸೋಳಂಕಿ ಮನೆತನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನ ಗುರುತಿಸಿ ಅಂತ. ಚಂದ್ರದೇವ ಈ ಮನೆತನದ ಸ್ಥಾಪಕ. ಎರಡನೆಯ ಮೂಲ ರಾಜ ಮೊಹಮ್ಮದ್ ಗಜನಿಯನ್ನು ಮೌಂಟ್ ಅಬುವಿನ ಬಳಿ ಸೋಲಿಸಿದನು. ಈ ಮನೆತನದ ಆಳ್ವಿಕೆಯಲ್ಲಿ ಖ್ಯಾತ ಜೈನ ಪಂಡಿತ ಹೇಮಚಂದ್ರ ದೇಶಿಮಾಲಾ ಎಂಬ ಪ್ರಖ್ಯಾತ ನಿಘಂಟನ್ನ ರಚಿಸಿದನು. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡ ನಾಯಕರಾದ ಉಲ್ಗು ಖಾನ್ ಮತ್ತು ನಸರುತ್ ಖಾನರು ಕರ್ಣದೇವನನ್ನ ಸೋಲಿಸಿದರು. ಉತ್ತರಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವಿಲ್ಲಿ ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು. ಚಂದ್ರದೇವ ಈ ಮನೆತನದ ಸ್ಥಾಪಕ ಅಂತಕ್ಕಂಥದ್ದು ಅಲ್ಲ, ಈ ಸೋಳಂಕಿ ಮನೆತನದ ಸ್ಥಾಪಕ ಚಂದ್ರದೇವ ಅಲ್ಲ ಅಂತಕ್ಕಂಥದ್ದು. ಹಾಗಾದರೆ ಎರಡನೇ ಮೂಲ ರಾಜ ಮೊಹಮ್ಮದ್ ಗಜನಿಯನ್ನ ಮೌಂಟ್ ಅಬುವಿನ ಬಳಿ ಏನ್ ಮಾಡ್ತಾನೆ ಸೋಲಿಸ್ತಾನೆ, ಇದು ಸರಿಯಾಗಿರ್ತಕ್ಕಂಥದ್ದು.
ದೇಸಿ ಮಾಲ ಬರೆದಿರ್ತಕ್ಕಂಥವ್ರು ಹೇಮಚಂದ್ರ ಅಂತಕ್ಕಂಥ ಇದು ಸರಿಯಾಗಿರ್ತಕ್ಕಂಥದ್ದು. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡ ನಾಯಕರು ಯಾರಪ್ಪ ಅಂದ್ರೆ ಉಲುಗ್ ಖಾನ್ ಮತ್ತು ನಸರುತ್ ಖಾನ್ ಕರ್ಣದೇವನನ್ನ ಸೋಲಿಸಿರ್ತಕ್ಕಂಥದ್ದು ಇದು ಕೂಡ ಸರಿಯಾಗಿರ್ತಕ್ಕಂಥದ್ದು. ಬಿ ಸಿ ಡಿ ಸರಿಯಾಗಿದೆ, ಎ ತಪ್ಪಾಗಿದೆ. ಹಾಗಾದ್ರೆ ಉತ್ತರ ಬಿ ಸಿ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಸ್ವಲ್ಪ ಪೆನ್ನಿನ ಪ್ರಾಬ್ಲಮ್ ಆಗ್ತಾ ಇದೆ, ಸರಿಯಾಗಿದೆ ಆಗ್ತಾ ಇಲ್ಲ. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಏರಿಕೆಯ ಕ್ರಮದಲ್ಲಿ ಶಾತವಾಹನ ರಾಜ ಮನೆತನವನ್ನು ಆಳಿದ ಪ್ರಮುಖ ಅರಸರ ಸರಿಯಾದ ವಂಶಾವಳಿಯನ್ನ ಬರಿತಾ ಬನ್ನಿ ಅಂತ ಹೇಳಿರ್ತಕ್ಕಂಥ. ಹಾಗಾದರೆ ಮೊದಲನೇ ಒಂದು ಆಪ್ಷನ್ ನೋಡ್ತಾ ಇದ್ರಿ, ಶಿಮುಖ ಗೌತಮಿ ಪುತ್ರ ಶಾತಕರ್ಣಿ ವಶಿಷ್ಠ ಪುತ್ರ ಪುಲಮಾಯಿ ಯಜ್ಞಶ್ರೀ ಶಾತಕರ್ಣಿ. ಶಿಮುಖ ವಶಿಷ್ಠ ಪುತ್ರ ಪುಲಮಾಯಿ ಗೌತಮಿ ಪುತ್ರ ಶಾತಕರ್ಣಿ ಯಜ್ಞಶ್ರೀ ಶಾತಕರ್ಣಿ. ಶಿಮುಖ ಯಜ್ಞಶ್ರೀ ಶಾತಕರ್ಣಿ ವಶಿಷ್ಠ ಪುತ್ರ ಪುಲಮಾಯಿ ಗೌತಮಿ ಪುತ್ರ ಶಾತಕರ್ಣಿ. ಶಿಮುಖ ವಶಿಷ್ಠ ಪುತ್ರ ಪುಲಮಾಯಿ ಯಜ್ಞಶ್ರೀ ಶಾತಕರ್ಣಿ ಗೌತಮಿ ಪುತ್ರ ಶಾತಕರ್ಣಿ. ತಮಗೆಲ್ಲಾ ಗೊತ್ತಿರ್ಲಿ, ಒಂದೇನಪ್ಪ ಅಂದ್ರೆ ಈ ಮನೆತನದ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಯಜ್ಞಶ್ರೀ ಶಾತಕರ್ಣಿ. ಯಜ್ಞಶ್ರೀ ಶಾತಕರ್ಣಿ ಅಂದ್ರೆ ನಮಗೆ ಒಂದು ಎರಡರಲ್ಲಿ ಮಾತ್ರ ಕನ್ಫ್ಯೂಸ್ ಬರ್ತಕ್ಕಂಥದ್ದು. ಈಗ ಮೂರು ನಾಲ್ಕರಲ್ಲಿ ಏನ್ ಕೊಟ್ಟಿದ್ರು ಅಂದ್ರೆ ಕೊನೆಗೆ ಗೌತಮಿ ಪುತ್ರ ಶಾತಕರ್ಣಿಯನ್ನ ಕೊಟ್ಟಿರ್ತಕ್ಕಂಥದ್ದು, ಹೀಗಾಗಿ ಆ ಉತ್ತರ ಅಲ್ಲ ಮೂರು ನಾಲ್ಕು. ಹಾಗಾದ್ರೆ ಒಂದು ಎರಡು ಉತ್ತರಗಳನ್ನು ನಾವು ತೆಗೆದುಹಾಕೋದು ಹೇಗೆ? ಈ ಮನೆತನದ ಸ್ಥಾಪಕ ಶಿಮುಖ, ಓಕೆ. ಆ ಶಿಮುಖ ನಂತರ ಬರ್ತಕ್ಕಂಥವ್ರು ಯಾರಪ್ಪ ಅಂದಾಗೆ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಯಾರಪ್ಪ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ತದನಂತರ ಬರ್ತಕ್ಕಂಥವ ವಶಿಷ್ಠ ಪುತ್ರ ಉಳಮಾಯಿ. ಕೊನೆಗೆ ಬರ್ತಕ್ಕಂಥವ ಯಜ್ಞಶ್ರೀ ಶಾತಕರ್ಣಿ. ಹಾಗಾದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಒಂದು. ಇನ್ನು 44ನೇ ಪ್ರಶ್ನೆಗೆ ಹೋಗೋಣ. ಎಲ್ಲಾ ಇಂಕಾ ಕೇಂದ್ರಗಳಲ್ಲಿ ಒಂದು ಸೂರ್ಯ ದೇವಾಲಯವಿತ್ತು. ಸೂರ್ಯದೇವನು ದೇವರಾದ ವೀರಕೋಚ ಮತ್ತು ಜನಗಳ ನಡುವಿನ ಸಂಪರ್ಕ ಕೊಂಡಿ ಎಂಬುದೇ ಇಂಕಾ ಜನರ ನಂಬಿಕೆ. ಇಲ್ಲಿ ಬಹಳ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ಎಲ್ಲಾ ಇಂಕಾ ಕೇಂದ್ರಗಳಲ್ಲಿ ಒಂದು ಸೂರ್ಯ ದೇವಾಲಯ ಇದ್ದು ಸರಿಯಾಗಿರ್ತಕ್ಕಂಥದ್ದು. ಸೂರ್ಯದೇವ ದೇವರಾದ ವೀರಕೋಚ ಮತ್ತು ಜನಗಳ ನಡುವಿನ ಸಂಪರ್ಕ ಕೊಂಡಿ ಎಂಬುದು ಇಂಕಾ ಜನರ ನಂಬಿಕೆಯು ಕೂಡ ಆಗಿತ್ತು. ಹೀಗಾಗಿ ಎ ಮತ್ತು ಎರಡು ಎರಡೂ ಕೂಡ ಸರಿಯಾಗಿದೆ. ಆರ್ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಆಗಿರ್ತಕ್ಕಂಥದ್ದು. ಇನ್ನ 45ನೇ ಪ್ರಶ್ನೆಗೆ ಹೋಗೋದಾದ್ರೆ ಕೊಟ್ಟಿರುವ ಹೇಳಿಕೆಗಳನ್ನ ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನ ಗುರುತಿಸಿ. ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ಈ ಐತಿಹಾಸಿಕ ದೇವಾಲಯದ ಮುಂದೆ ನಂದಿ ವಿಗ್ರಹವಿದೆ. ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹ ಇರುವುದು ಈ ದೇವಾಲಯದ ವಿಶೇಷವಾಗಿದೆ. ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪ ಇರುವುದನ್ನು ಗಮನಿಸಿದ ಕಲಾ ವಿಮರ್ಶಕ ಹೆನ್ರಿ ಕೆಶಿನ್ ಇದನ್ನು ವೈಷ್ಣವ ದೇವಾಲಯ ಎಂದು ಕರೆದಿದ್ದಾನೆ. ಸಂತನೊಬ್ಬ ಇಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಾಗಿದ್ದರಿಂದ ಜನರು ಈ ದೇವಾಲಯವನ್ನು ಅವನ ಹೆಸರಿನಿಂದ ಕರೆಯುತ್ತಾರೆ. ಇದಕ್ಕೆ ನಿಮಗೆ ಬಹಳ ಕನ್ಫ್ಯೂಷನ್ ಆದ್ರೆ ಈ ಹೇಳಿಕೆಗಳನ್ನು ನೋಡಿಕೊಂಡಾಗ, ಯಾರ ಬಹಳಷ್ಟು ಜನ ಐಹೊಳೆಗೆ ಹೋಗಿರ್ತೀರಿ, ಐಹೊಳೆಗೆ ಹೋದಾಗ ಈ ಮಾತನ್ನ ಹೇಳ್ತಾರೆ, ಸಂತನೊಬ್ಬ ಇಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಾಗಿದ್ದರಿಂದ ಜನರು ಈ ದೇವಾಲಯಕ್ಕೆ ಅವನ ಹೆಸರಿನಿಂದ ಕರೆಯುತ್ತಾರೆ ಅಂದುಕೊಂಡು. ಇದು ತಮ್ಮ ಎಲ್ಲರ ಗಮನದಲ್ಲಿ ನೆನಪಿರುತ್ತೆ. ಹಂಗಾರೆ ಯಾವ ದೇವಾಲಯಕ್ಕೆ ಆ ತರ ಕರೀತಾರಪ್ಪ ಅಂದ್ರೆ ಅದು ಲಾರ್ಡ್ ಖಾನ್ ದೇವಾಲಯ. ಯಾವುದು? ಲಾರ್ಡ್ ಖಾನ್ ಅಂತಕ್ಕಂಥ ದೇವಾಲಯ. ಈ ಲಾರ್ಡ್ ಖಾನ್ ದೇವಾಲಯಕ್ಕೆ ಇಷ್ಟೆಲ್ಲ ಮಾಹಿತಿ ಇರ್ತಕ್ಕಂಥದ್ದು. ಅಂದ್ರೆ ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ಈ ಐತಿಹಾಸಿಕ ದೇವಾಲಯದ ಮುಂದೆ ಏನಿದೆ? ನಂದಿ ವಿಗ್ರಹವಿದೆ. ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹ ಇರುವುದು ಈ ದೇವಾಲಯದ ವಿಶೇಷವಾಗಿದೆ. ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪ ಇರುವುದನ್ನು ಗಮನಿಸಿದ ಕಲಾ ವಿಮರ್ಶಕ ಹೆನ್ರಿ ಕಸ್ಸಿನ್ ಇದನ್ನು ವೈಷ್ಣವ ದೇವಾಲಯ ಅಂತ ಕರೆದಿರ್ತಕ್ಕಂಥದ್ದು. ಇಲ್ಲಿ ಲಾಡ್ಕಾನ್ ಅಂತಕ್ಕಂಥ ಸಂತ ಇರುವುದರಿಂದ ಇದಕ್ಕೆ ಲಾಡ್ಕಾನ್ ದೇವಾಲಯ ಅಂತ ಕರೆದಿರ್ತಕ್ಕಂಥದ್ದು. ಹೀಗಾಗಿ ಎರಡು ಸರಿಯಾಗಿರ್ತಕ್ಕಂಥ ಉತ್ತರ. ಈ ಕೆಳಗೆ ಕೊಟ್ಟಿರುವ ಸಮಾಜ ಸುಧಾರಕರ ಚಿತ್ರಗಳನ್ನ ಗಮನಿಸಿ ಅವುಗಳು ಇರುವಂತೆ ಕ್ರಮದಂತೆ ಅವರಿಗೆ ಸಂಬಂಧಿಸಿದ ಹೇಳಿಕೆಗಳ ಗುಂಪನ್ನ ಆರಿಸಿರಿ. ಒಂದೇ ನೋಡ್ತಾ ಇದ್ರಿ ಎನಿ ಬೆಸೆಂಟ್ ಅವರನ್ನ, ಎರಡು ಸಾವಿತ್ರಿಬಾಯಿ ಫುಲೆ ಅವರನ್ನ, ಮೂರು ತಾರಾಬಾಯಿ ಸಿಂಧೆ ಅವರನ್ನ, ನಾಲ್ಕು ಪಂಡಿತ್ ರಮಾಬಾಯಿ ಅವರನ್ನ. ಹಾಗಾದ್ರೆ ಇವರು ಏನ್ ಮಾಡಿದ್ರು ಅಂತಕ್ಕಂಥದ್ದನ್ನು ಕೇಳಿಕೊಟ್ಟಿರ್ತಕ್ಕಂಥದ್ದು, ಭಾರತೀಯರ ಮಹಿಳೆಯರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ಮುಕ್ತಿ ಮಿಷಿನ್ ಸಂಸ್ಥೆಯನ್ನ ಹುಟ್ಟು ಹಾಕಿದರು. ಯಾರು ಅಂತ ತಾವು ನೋಡ್ಬೇಕಾಗಿರ್ತಕ್ಕಂಥದ್ದು. ತಮ್ಮ ಕೃತಿ ಸ್ತ್ರೀ ಪುರುಷರ ತುಲನಾದಲ್ಲಿ ಮಹಿಳೆಯ ಶೋಷಣೆಗಳನ್ನು ಉಗ್ರವಾಗಿ ಪ್ರತಿಭಟಿಸಿದ್ದಾರೆ. ಪ್ಲೇಗ್ ಮಹಾಮಾರಿಯ ರೋಗಕ್ಕೆ ತುತ್ತಾದವರ ಸೇವೆಯನ್ನ ತಮ್ಮ ಮಗನೊಡನೆ
ಸೇರಿ ಮಾಡುತ್ತಿರುವಾಗಲೇ ಪ್ಲೇಗ್ ರೋಗಕ್ಕೆ ತುತ್ತಾದರು. ಜನಾಂಗ, ಲಿಂಗ ಮತ್ತು ವರ್ಣದ ಭೇದ ಭಾವವಿಲ್ಲದೆ ಸಾರ್ವತ್ರಿಕ ಸಹೋದರತ್ವಕ್ಕೆ ಕರೆ ನೀಡಿರತಕ್ಕಂಥದ್ದು. ಹಾಗಾದರೆ ತಮಗೆಲ್ಲ ಮೊದಲಿಗೆ ಗೊತ್ತಾಗ್ತಕ್ಕಂಥದ್ದು ಸಾವಿತ್ರಿ ಬಾಯಿ ಫುಲೆ ಅಂತ ತಮಗೆಲ್ಲ ಗೊತ್ತಿರತಕ್ಕಂಥದ್ದು. ಈ ಸಾವಿತ್ರಿ ಬಾಯಿ ಫುಲೆ ಅವರು ಯಾವ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು, ಆಮೇಲೆ ತಾವೆಲ್ಲ ಪುಸ್ತಕದಲ್ಲಿ ನೋಡಿದಿರಿ, ತಾರಾಬಾಯಿ ಸಿಂಧೆ ಅವರು ಬರೀತಕ್ಕಂಥ ಪ್ರಮುಖವಾದ ಕೃತಿ ಯಾವುದಪ್ಪ ಅಂದ್ರೆ ಸ್ತ್ರೀ ಪುರುಷ ತುಲನ ಅಂತಕ್ಕಂಥದ್ದು. ಹಾಗಾದ್ರೆ ಒಂದೊಂದು ಬಂದ್ಬಿಡೋಣ ನಾವು. ಎನಿ ಬೆಸೆಂಟ್ ಅವರು ಏನನ್ನ ಕರೆ ಕೊಡ್ತಾರೆ ಅಂದ್ರೆ, ಜನಾಂಗ, ಲಿಂಗ, ಜಾತಿ ಮತ್ತು ವರ್ಣ ಭೇದ ಭಾವವಿಲ್ಲದೆ ಸಾರ್ವತ್ರಿಕ ಸಹೋದರತೆಗೆ ಕರೆಯನ್ನ ಇವರು ನೀಡಿರ್ತಕ್ಕಂಥದ್ದು. ಇನ್ನ ಸಾವಿತ್ರಿಬಾಯಿ ಫುಲೆ ಅವರು ಪ್ಲೇಗ್ ಮಹಾಮಾರಿಯ ರೋಗಕ್ಕೆ ತುತ್ತಾದವರ ಸೇವೆಯನ್ನ ತಮ್ಮ ಮಗನೊಡನೆ ಸೇರಿ ಮಾಡುತ್ತಿರುವಾಗಲೇ ಪ್ಲೇಗ್ ರೋಗಕ್ಕೆ ತುತ್ತಾಗಿರ್ತಕ್ಕಂಥವರು. ತಾರಾಬಾಯಿ ಸಿಂಧೆಯವರು ತಮ್ಮ ಕೃತಿ ಸ್ತ್ರೀ ಪುರುಷ ತುಲನದಲ್ಲಿ ಮಹಿಳೆಯ ಶೋಷಣೆಯನ್ನು ಉಗ್ರವಾಗಿ ಪ್ರತಿಭಟಿಸಿದ್ದಾರೆ. ಇನ್ನ ಪಂಡಿತ್ ರಮಾಬಾಯಿಯವರು ಭಾರತೀಯರ ಮಹಿಳೆಯರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ಮುಕ್ತಿ ಮಿಷನ್ ಸಂಸ್ಥೆಯನ್ನು ಏನ್ ಮಾಡಿದ್ರು, ಹುಟ್ಟು ಹಾಕಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ 4. ಮುಂದಿನ ಪ್ರಶ್ನೆಗೆ ಹೋಗೋಣ. ಅಮೆರಿಕ ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ನಡೆದ ವಿವಿಧ ಘಟನೆಗಳನ್ನ ಈ ಕೆಳಗಿನ ಹರಿವು ಚಿತ್ರದಲ್ಲಿ ತೋರಿಸಲಾಗಿದೆ. ಕೆಳಗಿನ ಸರಿಯಾದ ಕಾಲಾನುಕ್ರಮ ಸರಣಿಯನ್ನ ಗುರುತಿಸಿ ಅಂತಕ್ಕಂಥದ್ದು. ಇಲ್ಲಿ ಕೆಲವೊಂದು ಕಾಯ್ದೆಗಳು ಅಮೆರಿಕ ಸ್ವತಂತ್ರ ಸಂಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕಾನೂನುಗಳು ಕಾಯ್ದೆಗಳು ನಡೀತವೆ, ಕೆಲವೊಂದು ಘಟನೆಗಳು ಸಂಭವಿಸ್ತವೆ. ಆ ಘಟನೆಗಳನ್ನ ಆಧಾರವಾಗಿ ಇಟ್ಟುಕೊಂಡು ನಾವೇನ್ ಮಾಡ್ಬೇಕಾಗತ್ತೆ, ಕಾಲಾನುಕ್ರಮದಲ್ಲಿ ಇವುಗಳನ್ನ ಜೋಡಿಸ್ಬೇಕಾಗತ್ತೆ. ಹಾಗಾದರೆ ಯಾವುದು ಇಲ್ಲಿ ಮೊದಲು ನಡೆಯುತ್ತೆ? ಇಲ್ಲಿ ಇದು ಮುಖ್ಯವಾಗಿ 9ನೇ ತರಗತಿಯಲ್ಲಿ ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಮೊದಲಿಗೆ ಇಲ್ಲಿ ಬರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ, ಸಕ್ಕರೆ ಮತ್ತು ಕಾಕಂಬಿ ಕಾಯ್ದೆ ಮೊದಲಿಗೆ ಜಾರಿಗೆ ಬರ್ತಕ್ಕಂಥದ್ದು. ನಂತರ ಬೋಸ್ಟನ್ ಟೀ ಪಾರ್ಟಿ ಆಗ್ತಕ್ಕಂಥದ್ದು. ನಂತರ ಎರಡನೇ ಫಿಲಡೆಲ್ಫಿಯಾ ಅಧಿವೇಶನವಾಗತ್ತೆ. ಕೊನೆಗೆ ಕಾರ್ನ್ವಾಲಿಸ್ನ ಶರಣಾಗತಿ ಆಗತ್ತೆ. ಹೀಗಾಗಿ 2 ಸರಿಯಾಗಿರ್ತಕ್ಕಂತ ಉತ್ತರ. ಪ್ಲಾಸಿ ಕಥನದ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ನೀಡಿರುವ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂಬ ಅನುಕ್ರಮದ ಜೋಡಣೆಯನ್ನು ಆಯ್ಕೆ ಮಾಡಿ. ಪ್ಲಾಸಿ ಕಥನವು ಭಾರತೀಯರಲ್ಲಿದ್ದ ಅನೈಕ್ಯತೆ, ಐಕ್ಯತೆ ಕೊರತೆ, ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನ ಪ್ರದರ್ಶಿಸಿತು. ಪ್ಲಾಸಿ ಕದನದ ನಂತರ ಸಿರಾಜುದ್ದೌಲನು ಬಂಗಾಳದ ನವಾಬನಾದನು. ಪ್ಲಾಸಿ ಕದನದ ನಂತರ ಕಂಪನಿಯು ಬಂಗಾಳ ಪ್ರಾಂತದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಯುದ್ಧ ನಷ್ಟ ಪರಿಹಾರವಾಗಿ ಮೀರ್ ಜಾಫರ್ನು ಕಂಪನಿಗೆ ಅಪಾರ ಮೊತ್ತವನ್ನ ನೀಡಬೇಕಾಯಿತು. ನೋಡೋಣ ಹಾಗಾದರೆ ಒಂದೊಂದು ಏನು ಸರಿ ಇದೆ ಅಂತಕೊಂಡು. ಪ್ಲಾಸಿ ಕದನ ಭಾರತೀಯರಲ್ಲಿದ್ದ ಅನೈತಿಕತೆ, ಐಕ್ಯತೆಯ ಕೊರತೆ, ಅಸಂಘಟನೆ ಮತ್ತು ಕಾಲದ ವ್ಯಾಪಾರಿ ವರ್ಗದ ಲೋಭದನ್ನು, ಇದು ಟ್ರೂ, ಸರಿಯಾಗಿರ್ತಕ್ಕಂಥದ್ದು, ಇದು ಟ್ರೂ. ಪ್ಲಾಸಿ ಕದನದ ನಂತರ ಸಿರಾಜುದ್ದೌಲನು ಬಂಗಾಳದ ನವಾಬನಾದನು ಅಂತ ಕೊಟ್ಟಿದ್ದಾರೆ, ಇದು ತಪ್ಪು. ಯಾಕಪ್ಪ ಅಂದ್ರೆ ಬಂಗಾಳದ ನವಾಬ ಯುದ್ಧದಲ್ಲಿ ಹತ್ಯೆಗೈಯಲ್ಪಡ್ತಾನೆ. ಪ್ಲಾಸಿ ಕದನ ನಂತರ ಕಂಪನಿಯ ಬಂಗಾಳ ಪ್ರಾಂತದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು, ಇದು ಕೂಡ ಸರಿಯಾಗಿರ್ತಕ್ಕಂಥದ್ದು, ಟ್ರೂ. ಇನ್ನ ಯುದ್ಧ ನಷ್ಟ ಪರಿಹಾರವಾಗಿ ಮೀರ್ ಜಾಫರ್ನು ಕಂಪನಿಗೆ ಅಪಾರ ಮೊತ್ತವನ್ನು ನೀಡಬೇಕಾಯಿತು, ಇದು ಕೂಡ ಟ್ರೂ. ಹೀಗಾಗಿ B1 ಬಿಟ್ರೆ ಉಳಿಕೆದೆಲ್ಲವೂ ಟ್ರೂ ಆಗಿರ್ತಕ್ಕಂಥದ್ದು, B ತಪ್ಪಾಗಿರ್ತಕ್ಕಂಥದ್ದು. ಹೀಗಾಗಿ ಸರಿಯಾಗಿರ್ತ ಉತ್ತರ 1 ಟ್ರೂ, 2 ಪ್ಲಾಸ್, 3 ಟ್ರೂ ಟ್ರೂ ಟ್ರೂ. ಹೀಗಾಗಿ D ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊಟ್ಟಿರುವ ಈ ಎಲ್ಲ ಹೇಳಿಕೆಗಳನ್ನ ಓದಿರಿ ಮತ್ತು ಅವುಗಳಿಗೆ ಸರಿ ಹೊಂದುವ ಕಾಯ್ದೆಯನ್ನ ಗುರುತಿಸಿರಿ. ಈ ಕಾಯ್ದೆ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ನೀಡಿತು. ಈ ಕಾಯ್ದೆ ಪ್ರಕಾರ ಪ್ರಾಂತಗಳಲ್ಲಿ ದ್ವಿಸದಕಾರ ಪದ್ಧತಿಗೆ ಅವಕಾಶ ನೀಡಲಾಯಿತು. ಈ ಕಾಯ್ದೆ ಪ್ರಕಾರ ಭಾರತಕ್ಕೆ ಒಬ್ಬ ಹೈಕಮಿಷನರ್ ಅನ್ನು ನೇಮಕ ಮಾಡಲಾಯಿತು. ಈ ಕಾಯ್ದೆ ಪ್ರಕಾರ ಕೇಂದ್ರದ ಬಜೆಟ್ನಿಂದ ಪ್ರಾಂತಗಳ ಬಜೆಟ್ ಅನ್ನ ಬೇರ್ಪಡಿಸಲಾಯಿತು.
ಹಾಗಾದರೆ ದ್ವಿಸದನ ಶಾಸಕಾಂಗ ಅಥವಾ ದ್ವಿಸರ್ಕಾರ ಅಂತ ನಮಗೆ ಬಂದಾಗ ನಮಗೆ ಕಣ್ಮುಚ್ಚಿ ಬರ್ತಕ್ಕಂಥದ್ದು ಯಾವುದಂದ್ರೆ 1900 ಭಾರತೀಯ ಪರಿಷತ್ ಕಾಯಿದೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಈ ಪಟ್ಟಿಯಲ್ಲಿ ಎ ಪಟ್ಟಿಯಲ್ಲಿ ಲೇಖಕರು ಮತ್ತು ಬಿ ಪಟ್ಟಿಯಲ್ಲಿ ಅವರ ಕೃತಿಗಳನ್ನು ನೀಡಲಾಗಿದೆ, ಅವುಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನ ಆರಿಸಿ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಚಾರ್ಲ್ಸ್ ಡಿಕೆನ್ಸ್ ಏನನ್ನ ಬರೀತಾರೆ ಅಂತಕ್ಕಂಥದ್ದು, ಚಾರ್ಲ್ಸ್ ಡಿಕೆನ್ಸ್ ಏನನ್ನ ಬರೀತಾರೆ ಅಂದ್ರೆ ಇವರು ಬರೀತಕ್ಕಂಥದ್ದು ಹಾರ್ಡ್ ಟೈಮ್ಸ್ ಅಂತಕ್ಕಂಥದ್ದು, ಎಮಿಲಿ ಜೋಲಾ ಬರೀತಕ್ಕಂಥದ್ದು ಜರ್ಮಿನಿಲ್, ಥಾಮಸ್ ಹಾರ್ಡಿ ಬರೀತಕ್ಕಂಥದ್ದು ಚಾರ್ಲ್ಸ್ ಡಾರ್ಕಿನ್ ಬರೀತಕ್ಕಂಥದ್ದು ಹಾರ್ಡ್ ಟೈಮ್ಸ್, ಎಮಿಲಿ ಜೋಲಾ ಬರೀತಕ್ಕಂಥದ್ದು ಜರ್ಮಿನಲ್, ಥಾಮಸ್ ಹಾರ್ಡಿ ಬರೀತಕ್ಕಂಥದ್ದು ಮೇಯರ್ ಆಫ್ ಕ್ಯಾಶರ್ ಬ್ರಿಡ್ಜ್, ಇನ್ನ ಚಾರ್ಲೊಟ್ಟೆ ಬ್ರೊಂಟೆ ಬರೀತಕ್ಕಂಥದ್ದು ಜೇನೆ ಐರಿ ಅಂತಕ್ಕಂಥದ್ದು. ಹೀಗಾಗಿ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ಮುಂದಿನ 51ನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ವನ್ಯಜೀವಿಧಾಮಗಳು ಮತ್ತು ಅವುಗಳ ಇರುವ ರಾಜ್ಯಗಳ ಗುಂಪುಗಳನ್ನು ನೀಡಿದೆ, ಸರಿಯಾಗಿ ಹೊಂದಾಣಿಕೆ ಆಗುವ ಗುಂಪನ್ನು ಗುರುತಿಸಿರಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಮಾನಸ ಮೇಘಾಲಯ ಅಂತ ಕೊಟ್ಟಿದ್ದಾನೆ, ಇಟ್ ಇಸ್ ಇನ್ ಆಸಾಂ, ಹಿಂಗಾಗಿ ಇದು ತಪ್ಪಾಗಿರ್ತಕ್ಕಂಥದ್ದು. ಬಿಳಿಗಿರಿ ರಂಗನ ಬೆಟ್ಟ ಕರ್ನಾಟಕ, ರಣತುಂಬರ ಗುಜರಾತ, ನಾಗಾರ್ಜುನ ಸಾಗರ ಆಂಧ್ರಪ್ರದೇಶ, ಜಲ್ದ ಪಾರ್ಕ್ ಕೇರಳ ಅಂತ ಕೊಟ್ಟಿದ್ದಾನೆ, ಇದು ಕೂಡ ತಪ್ಪಾಗಿರ್ತಕ್ಕಂಥದ್ದು. ನಾಗಾರ್ಜುನ ಸಾಗರ ತೆಲಂಗಾಣ ಹೌದು, ರಾಜಸ್ಥಾನ ಭರತ್ಪುರದಲ್ಲಿ ಇರ್ತಕ್ಕಂಥದ್ದು, ಮಾನಸ ಆಸಾಂನಲ್ಲಿ ಇರ್ತಕ್ಕಂಥದ್ದು, ದಾಂಡೇಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನೋಡಿ ಭರತಪುರ ಗುಜರಾತ್ ಅಂತ ಕೊಟ್ಟಿರ್ತಕ್ಕಂಥದ್ದು, ಇದು ಕೂಡ ತಪ್ಪಾಗಿರ್ತಕ್ಕಂಥದ್ದು. ಜಲ್ದಪುರ ಇಲ್ಲಿ ಕೇರಳ ಅಂತ ಕೊಟ್ಟಿರ್ತಕ್ಕಂಥದ್ದು, ಇದು ಕೂಡ ತಪ್ಪಾಗಿರ್ತಕ್ಕಂಥದ್ದು. ಹೀಗಾಗಿ ನಾಗಾರ್ಜುನ ಸಾಗರ ತೆಲಂಗಾಣದಲ್ಲಿದೆ, ಭರತಪುರ ರಾಜಸ್ಥಾನದಲ್ಲಿದೆ, ಮಾನಸ ಆಸಾಂನಲ್ಲಿದೆ, ದಾಂಡೇಲಿ ಕರ್ನಾಟಕದಲ್ಲಿದೆ. ಈ ಒಂದು ವನ್ಯಜೀವಿಧಾಮಗಳು ಆಯಾ ರಾಜ್ಯದಲ್ಲಿ ಇರೋದ್ರಿಂದ ಮೂರನೇ ಉತ್ತರ ಸರಿಯಾಗಿರ್ತಕ್ಕಂಥದ್ದು. 52ಕ್ಕೆ ಬರೋದಾದ್ರೆ ಹತ್ತಿ ಬೆಳೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನ ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಗುರುತಿಸಿ ಎಂದಾಗ, ಭಾರತದಲ್ಲಿ ಪ್ರಮುಖ ರಬಿ ಬೆಳೆಯಾಗಿ ಬೆಳೆಯಲಾಗುತ್ತದೆ, ಇದು ಉಷ್ಣ ಮತ್ತು ಉಪಉಷ್ಣವಲಯದ ಬೆಳೆಯಾಗಿದೆ, ಬೇಸಾಯಕ್ಕೆ 10-15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದ ಅವಶ್ಯಕತೆ ಇದೆ, ವಾರ್ಷಿಕವಾಗಿ 50-100 ಸೆಂಟಿಮೀಟರ್ ಮಳೆ ಬೇಕಾಗುತ್ತದೆ. ಇದು ಪ್ರಮುಖ ರಬಿ ಬೆಳೆ ಅಂತ ಹೇಳಿರ್ತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು, ಯಾಕಂದ್ರೆ ಭಾರತದ ಪ್ರಮುಖ ರಬಿ ಬೆಳೆ ಯಾವುದಪ್ಪ ಅಂದ್ರೆ ಗೋಧಿ ಆಗಿರ್ತಕ್ಕಂಥದ್ದು. ಇದು ಉಷ್ಣ ಮತ್ತು ಉಪಉಷ್ಣವಲಯದ ಬೆಳೆ, ಇದು ಸರಿಯಾಗಿರ್ತಕ್ಕಂಥದ್ದು. 10-15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕಾಗಿರುವುದು ಎದಕ್ಕಪ್ಪ ಅಂದ್ರೆ ಗೋಧಿಗೆ, ಹತ್ತಿಗೆ ಅಲ್ಲ. ಆಮೇಲೆ 50-100 ಸೆಂಟಿಮೀಟರ್ ಮಳೆ ಬೇಕಾಗಿರುವುದು ಹತ್ತಿಗೆ. ಹೀಗಾಗಿ 2 ಮತ್ತು 4 ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಒಂದು 53ನೇ ಪ್ರಶ್ನೆಗೆ ಹೋಗೋದಾದರೆ, ಲ್ಯಾಟರೈಟ್ ಮಣ್ಣು ಕೃಷಿಗೆ ಅಷ್ಟೊಂದು ಉಪಯುಕ್ತವಲ್ಲ, ಏ ಸಮರ್ಥನೆ, ಲ್ಯಾಟರೈಟ್ ಮಣ್ಣು ಹೆಚ್ಚು ಜಲ ವಿಲೀಕರಣಗೊಳಪಡುತ್ತದೆ, ಎ ಮತ್ತು 2 ಸರಿ, ಆರ್ ಮತ್ತು ಇದಕ್ಕೆ ಸರಿಯಾಗಿರ್ತಕ್ಕಂಥ ವಿವರಣೆ ಆಗಿರ್ತಕ್ಕಂಥದ್ದು. ಹೌದು, ತಮಗೆಲ್ಲ ಗೊತ್ತು ಲ್ಯಾಟರೈಟ್ ಮಣ್ಣು, ಜಂಬಿಟ್ಟಿಗೆ ಮಣ್ಣು ಅಂತ ಕರಿತೀವಿ ಇದನ್ನ, ಇದು ಬಹಳ ಗಟ್ಟಿಯಾಗಿರುತ್ತೆ, ಹೀಗಾಗಿ ಇದು ಕೃಷಿಗೆ ಅಷ್ಟೊಂದು ಉಪಯುಕ್ತವಾಗಿರ್ತಕ್ಕಂಥಲ್ಲ ಅಲ್ಲ. ಇದು ಇಟ್ಟಿಗೆಯಾಗಿ ಕೂಡ ನಾವು ಇದನ್ನ ಬಳಸ್ತೀವಿ, ಇದು ಪದೇ ಪದೇ ಏನಾಗುತ್ತೆ ಜಲ ವಿಲೀನೀಕರಣಕ್ಕೆ ಒಳಪಡುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ 54ನೇ ಪ್ರಶ್ನೆಗೆ ಹೋಗೋದಾದ್ರೆ, ಪೂರ್ವಾಭಿಮುಖವಾಗಿಯೂ ಹರಿ ನದಿ, ಪಶ್ಚಿಮಾಭಿಮುಖವಾಗಿಯೂ ಹರಿಯುವ ನದಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾವು ಆ ಎಕ್ಸ್ ಅಂದ್ರೆ ಏನ್ ತಿಳ್ಕೊಬೇಕಪ್ಪ ಅಂದ್ರೆ ಅದು ಪೂರ್ವಾಭಿಮುಖವಾಗಿ ಹರಿತಕ್ಕಂಥದ್ದು, ವಾಯ್ ಅಂದ್ರೆ ಅದು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥದ್ದು. ನಾವಿಲ್ಲಿ ನೋಡೋಣ ಏನ್ ಕೊಟ್ಟಿರ್ತಕ್ಕಂಥದ್ರು ಅಂದ್ರೆ, ಎಕ್ಸ್ ನರ್ಮದಾ ನದಿ ಆಗಿರಬಹುದು ಮತ್ತು ವೈ ಗೋದಾವರಿ ನದಿ ಆಗಿರಬಹುದು ಅಂತ ಕೊಟ್ಟಿರ್ತಕ್ಕಂಥದ್ದು. ತಪ್ಪು, ಯಾಕಂದ್ರೆ ನರ್ಮದಾ ನದಿ ಪೂರ್ವಕ್ಕೆ ಹರಿಯೋದಿಲ್ಲ, ಗೋದಾವರಿ ನದಿ ಪಶ್ಚಿಮಕ್ಕೆ ಹರಿಯೋದಿಲ್ಲ. ಎಕ್ಸ್ ಕಾವೇರಿ ನದಿ ಆಗಿರಬಹುದು, ಎಸ್ ಇದು ಪೂರ್ವಮುಖವಾಗಿ ಹರಿಯುತ್ತೆ, ನೇತ್ರಾವತಿ ಪಶ್ಚಿಮಕ್ಕೆ ಹರಿಯುತ್ತೆ. ಹೀಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ 2. ಇಲ್ಲಿ ತಾವು ಗಮನ ಇಟ್ಟು ಪ್ರಶ್ನೆಯನ್ನು ಓದ್ಬೇಕಾಗತ್ತೆ, ಮೇಲೆ ಹೇಳಿಕೆಗಳನ್ನು ಕೂಡ ಸರಿಯಾಗಿ ನೋಡ್ಬೇಕಾಗತ್ತೆ. ಅಂದ್ರೆ ಕಾವೇರಿ ನದಿ ಪೂರ್ವಕ್ಕೆ ಹರಿತಕ್ಕಂಥ ನದಿ, ನೇತ್ರಾವತಿ ನದಿ ಪಶ್ಚಿಮಕ್ಕೆ ಹರಿತಕ್ಕಂಥ ನದಿ, ಕ್ಲಿಯರ್. ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಮಹಾನದಿಯನ್ನ ನಾವೇನ್ ಕೊಟ್ಟಿದ್ದಾರೆ ಅಂದ್ರೆ ಪೂರ್ವಮುಖವಾಗಿ ಕೃಷ್ಣ ನದಿಯನ್ನ ಪಶ್ಚಿಮ, ಇಲ್ಲ ಕೃಷ್ಣ ನದಿ ಏನಕ್ಕೆ ಸರಿಯೋದಿಲ್ಲ, ಅದು ಪೂರ್ವಮುಖವಾಗಿ ಹರಿತಕ್ಕಂಥದ್ದು.
ಎಕ್ಸ್ ಶರಾವತಿ ಇದು ಪೂರ್ವಕ್ಕೆ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಇದು ಪಶ್ಚಿಮ ಕರೀತಕ್ಕಂತ ನದಿ. ಹೀಗಾಗಿ ಎರಡು ಸರಿಯಾಗಿರ್ತಕ್ಕಂತ ಉತ್ತರ. ನಾ 55ಕ್ಕೆ ಹೋಗೋಣ. ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತಕ್ಕಂಥದ್ದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನಮಗೆಲ್ಲ ಗೊತ್ತು ವೀರ್ ಸಾವರ್ಕರ್ ಹೆಸರನ್ನ ಯಾವ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ ಅಂದಾಗ ಅದು ಪೋರ್ಟ್ ಬ್ಲೇರ್ ನಲ್ಲಿರ್ತಕ್ಕಂತಹ, ಅಂಡಮಾನ್ ನಿಕೋಬಾರ್ದಲ್ಲಿರ್ತಕ್ಕಂತಹ ಪೋರ್ಟ್ ಬ್ಲೇರ್ ನಲ್ಲಿರ್ತಕ್ಕಂತಹ ವಿಮಾನ ನಿಲ್ದಾಣಕ್ಕೆ ವೀರ್ ಸಾವರ್ಕರ್ ಹೆಸರನ್ನ ಇಡಲಾಗಿರ್ತಕ್ಕಂಥದ್ದು. ಇನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ವಿಮಾನ ನಿಲ್ದಾಣವನ್ನ ವಾರಣಾಸಿ ಇರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಇಲ್ಲಾಗಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೆಸರನ್ನ ನಾಗ್ಪುರದಲ್ಲಿ ಇರ್ತಕ್ಕಂಥದ್ದಕ್ಕೆ ಇಲ್ಲಾಗಿರ್ತಕ್ಕಂಥದ್ದು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಭುವನೇಶ್ವರ. ಸಾರಿ, ಅಹಮದಾಬಾದ್ ನಲ್ಲಿ ಭುವನೇಶ್ವರ ಅಲ್ಲ, ಅಹಮದಾಬಾದ್. ಅಂದ್ರೆ ಉತ್ತರ ಎರಡು ಸರಿಯಾಗಿರ್ತಕ್ಕಂಥದ್ದು. ಇನ್ನೊಂದ್ ಸರಿ ನೋಡೋಣ. ವೀರ್ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರ್ತಕ್ಕಂಥದ್ದು ಓಟ್ ಬ್ಲೇರಿನಲ್ಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರ್ತಕ್ಕಂಥದ್ದು ವಾರಣಾಸಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಮಾನ ನಿಲ್ದಾಣ ಬರ್ತಕ್ಕಂಥದ್ದು ನಾಗ್ಪುರದಲ್ಲಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರ್ತಕ್ಕಂಥದ್ದು ಅಹಮದಾಬಾದಿನಲ್ಲಿ ಅಂತ ತಾವು ಗಮನದಲ್ಲಿ ಇಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನಕ್ಷೆಯನ್ನು ಕೊಟ್ಟಿದ್ದಾರೆ, ಅಣೆಕಟ್ಟುಗಳನ್ನ, ವಿದ್ಯೋದ್ದೇಶ ಯೋಜನೆಗಳನ್ನ, ನದೀಕರಣ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಯಾವ ಅಂತ ನಾವಿಲ್ಲಿ ನೋಡ್ತಕ್ಕಂಥದ್ದು. ಬಿ ಸಿ ಎ ಡಿ ಅಂತ ಕೊಟ್ಟಿರ್ತಕ್ಕಂಥದ್ದು ಬಹಳ ನಾವು ಆರಾಮಾಗಿ ಇದನ್ನ ಕಂಡುಹಿಡಿಯಬಹುದಾಗಿರ್ತಕ್ಕಂಥದ್ದು. ತಮಗೆಲ್ಲ ನೋಡಿದ ತಕ್ಷಣ ಗೊತ್ತಾಗ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಬಿ ಅಂದ ತಕ್ಷಣ ತಮಗೆಲ್ಲ ಗೊತ್ತು ಯಾವುದಪ್ಪ ಅಂದ್ರೆ ಅದು ಬಿ ಅಂದಾಗ ಯಾವುದು ಏ ಇಲ್ಲಿದೆಯಲ್ಲ, ಇದು ಮಹಾನದಿ ಕಟ್ಟಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಹಿರಾಕುಡ್. ಇನ್ನ ಬಿ ಇದು ಇಲ್ಲಿ ಬರ್ತಕ್ಕಂಥ ಚಟ್ಲರ್ ನದಿಗೆ ಬಂದಿರತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಬಾಂಕ್ರಾ ನಂಗಲ್. ಇನ್ನ ಸಿ ಕೋಸಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಿ. ಇನ್ನ ಡಿ ನಾಗಾರ್ಜುನ ಸಾಗರ ಆಂಧ್ರದಲ್ಲಿ ಬರ್ತಕ್ಕಂಥದ್ದು ಅಥವಾ ತೆಲಂಗಾಣದಲ್ಲಿ ಬರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ ಎರಡು ಅಂದ್ರೆ ಎ ನಾಲ್ಕು. ನಾಲ್ಕು ಅಂದ್ರೆ ಇಲ್ಲಿ ಯಾವುದು ಹಿರಾಕುಡ್, ಬಿ ಒಂದು ಬಾಂಕ್ರಾ ನಂಗಲ್, ಸಿ ಮೂರು ಕೋಸಿ, ಡಿ ಎರಡು ಅಂದ್ರೆ ನಾಗಾರ್ಜುನ ಸಾಗರ ಇರ್ತಕ್ಕಂಥದ್ದು. ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ, 57ನೇ ಪ್ರಶ್ನೆಗೆ. ಒಬ್ಬ ಪ್ರವಾಸಿಗನು ಭಾರತದ ರಾಜ್ಯಗಳ ಪ್ರವಾಸ ಕೈಗೊಂಡನು, ಅವನು ಮೊದಲ ಪ್ರಕಾರ ಜಲ ಪೈಕಾರ ಜಲ ವಿದ್ಯುತ್ ಕೇಂದ್ರ, ನಂತರ ಕ್ರಮವಾಗಿ ಜವಾಹರಲಾಲ್ ನೆಹರು ಬಂದರು, ಬೊಕ್ಯಾರೋ ಉಕ್ಕು ಸ್ಥಾವರ ಕೇಂದ್ರ ಮತ್ತು ಗೋವಿಂದ ವಲ್ಲಭ ಪಂತ ಸಾಗರ ಜಲಾಶಯಗಳಿಗೆ ಭೇಟಿ ನೀಡಿದನು, ಅವನು ಪ್ರಯಾಣ ಬೆಳೆಸಿದ ರಾಜ್ಯಗಳ ಸೂಕ್ತವಾದ ಅನುಕ್ರಮಗಳನ್ನು ಗುರುತಿಸಿ. ತಮಗೆ ಗಮನದಲ್ಲಿರಲಿ, ಪೈಕಾರ ಜಲ ವಿದ್ಯುತ್ ಎಲ್ಲಿ ಬರುತ್ತಪ್ಪ ಅಂದ್ರೆ ಇಟ್ ಇಸ್ ಇನ್ ತಮಿಳ್ನಾಡು. ಅಂದ್ರೆ ಮೊದಲಾತ ತಮಿಳ್ನಾಡಿಗೆ ಹೋದ, ನಂತರ ಕ್ರಮವಾಗಿ ಜವಾಹರ್ಲಾಲ್ ನೆಹರು ಬಂದರು ಅಂದ್ರೆ ಮುಂಬೈ ಬಂದರಿಗೆ ನಾವು ಜವಾಹರ್ಲಾಲ್ ನೆಹರು ಬಂದರು ಅಂತ ಕರಿತೀವಿ, ಅದು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥದ್ದು. ಇನ್ನ ಬೊಕ್ಯಾರೋ ಉಕ್ಕು ಸ್ಥಾವರ ಬರ್ತಕ್ಕಂಥದ್ದು ಜಾರ್ಖಂಡಿನಲ್ಲಿ, ನಂತರ ಗೋವಿಂದ ವಲ್ಲಭ ಪಂತ ಸಾಗರ ಬರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ. ಹೀಗೆ ತಮಿಳುನಾಡು, ಮಹಾರಾಷ್ಟ್ರ, ಜಾರ್ಖಂಡ್ ಮತ್ತು ಉತ್ತರ ಪ್ರದೇಶ ಸರಿಯಾಗಿರ್ತಕ್ಕಂಥ ಉತ್ತರ. ಭೂಗೋಳ ಶಾಸ್ತ್ರದ ಶಿಕ್ಷಕರು ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ವಿಷಯ ಪಾಠ ಬೋಧನೆ ಮಾಡುವಾಗ ಒಂದು ನಿರ್ದಿಷ್ಟ ಸಂಪನ್ಮೂಲದ ಕುರಿತು ತರಗತಿಯಲ್ಲಿ ಈ ಹೇಳಿಕೆಯನ್ನು ನೀಡಿದರು. ಈ ಸಂಪನ್ಮೂಲವು ಸಸ್ಯಾವಶ್ಯಗಳಿಂದ ರಚನೆಗೊಂಡಿದ್ದು ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳಿಂದ ಪರಿವರ್ತನೆಗೊಂಡಿದೆ ಮತ್ತು ಹೆಚ್ಚು ಇಂಗಾಲದ ಸಂಯೋಜನೆ ಹೊಂದಿದೆ. ಶಿಕ್ಷಕರು ಈ ಕೆಳಗಿನ ಸಂಪನ್ಮೂಲದ ಕುರಿತು ಹೇಳಿಕೆ ನೀಡಿದ್ದಾರೆ. ಶಿಕ್ಷಕರು ಹೇಳ್ತಾರೆ, ಸಸ್ಯಗಳಿಂದ ರಚನೆಯಾಗಿದೆ ಅದು, ಸಸ್ಯಗಳು ಭೂಮಿಯಲ್ಲಿ ಹೂತು ಹೋಗಿ ಅಧಿಕ ಉಷ್ಣಾಂಶ ಮತ್ತು ಒತ್ತಡಗಳ ಪರಿಣಾಮವಾಗಿ ಆ ಒಂದು ಖನಿಜ ಉತ್ಪತ್ತಿಯಾಗಿದೆ.
ಅದರಲ್ಲಿ ಅಧಿಕವಾದ ಇಂಗಾಲ ಇದೆ ಅಂತ ಶಿಕ್ಷಕರು ಹೇಳಿದಾಗ ಯಾವುದಪ್ಪ ಅಂದ್ರೆ ಅದು ಮುಖ್ಯವಾಗಿ ಮ್ಯಾಂಗನೀಸ್ ಕೂಡ ಅಲ್ಲ, ಕಬ್ಬಿಣ ಅಲ್ಲ, ಬಾಕ್ಸೈಟ್ ಅಲ್ಲ, ಕಲ್ಲಿದ್ದಲು. ಇದು ಕಲ್ಲಿದ್ದಲು ಸಸ್ಯಗಳಿಂದ ರಚನೆ ಆಗಿರತಕ್ಕಂತ ಒಂದು ಖನಿಜ ಸಂಪನ್ಮೂಲ, ಇದು ಅಧಿಕ ಇಂಗಾಲವನ್ನು ಒಳಗೊಂಡಿರತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಓದಿರಿ ಮತ್ತು ಸರಿಯಾದ ಉತ್ತರ ಆಯ್ಕೆ ಮಾಡಿ. ಭಾರತದ ಉತ್ತರದ ಮೈದಾನವು ಅಧಿಕ ಜನಸಂಖ್ಯೆಯಿಂದ ಕೂಡಿದೆ, ಸರಿಯಾಗಿರ್ತಕ್ಕಂಥದ್ದು. ಮಣ್ಣಿನ ಫಲವತ್ತತೆ ಜನಸಂಖ್ಯೆ ಹಂಚಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಕೂಡ ಒಂದಾಗಿರ್ತಕ್ಕಂಥದ್ದು. ಇಲ್ಲಿ ಉತ್ತಮವಾದ ಮೆಕ್ಕಲು ಮಣ್ಣು ಇರ್ತಕ್ಕಂಥದ್ದು, ಹೀಗಾಗಿ ನೀರಾವರಿ ವ್ಯವಸ್ಥೆ ಕೂಡ ಇರತಕ್ಕಂಥದ್ದು, ಹೀಗಾಗಿ ಅಧಿಕ ಜನಸಂಖ್ಯೆ ಇರತಕ್ಕಂಥದ್ದು. ಹೀಗಾಗಿ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ, ಎ ಮತ್ತು ಆರ್ ಎರಡೂ ಸರಿ, ಆರ್ ಎಗೆ ಸರಿಯಾಗಿರ್ತಕ್ಕಂಥ ಸಮರ್ಥನೆ. ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿರುವ ಸಸ್ಯವರ್ಗ ಭಾರತದ ಈ ವಿಧದ ಅರಣ್ಯಗಳಲ್ಲಿ ಕಂಡು ಬರುತ್ತದೆ. ನೀವು ನೋಡ್ತಾ ಇದ್ದೀರಿ, ನೋಡಿದ ತಕ್ಷಣ ಬಿಳಿಲುಗಳು ಕಾಣ್ತಾ ಇದೆ ನಿಮಗೆ, ಇದು ನೀರು ಕೂಡ ಕಾಣ್ತಾ ಇದೆ. ಇದು ಯಾವ ಕಾಡಪ್ಪ ಅಂದ್ರೆ ಮ್ಯಾಂಗ್ರೋವ್ ಫಾರೆಸ್ಟ್, ಮ್ಯಾಂಗ್ರೋವ್ ಕಾಡುಗಳು ಅಂತ ನಾವು ಇದನ್ನ ಕರಿತೀವಿ. ಇಲ್ಲಿ ಜಾಸ್ತಿ ಸುಂದರಿ ಮರಗಳು ಕೂಡ ಕಂಡು ಬರ್ತಕ್ಕಂಥದ್ದು. ಇನ್ನ ರಾಜಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಕೆಲ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸ್ವಾತಂತ್ರ್ಯದ ಹಕ್ಕು ಅಂದ ತಕ್ಷಣ ತಮಗೆಲ್ಲ ಗೊತ್ತಿರುವ ಹಾಗೆ 19-22 ಬರ್ತಕ್ಕಂಥದ್ದು. ಧಾರ್ಮಿಕ ಹಕ್ಕು ಅಂದ ತಕ್ಷಣ 25-28 ವಿಧಿಗಳಲ್ಲಿ ಬರ್ತಕ್ಕಂಥದ್ದು. ಶೋಷಣೆ ವಿರುದ್ಧ ಹಕ್ಕು 23-24 ಬರ್ತಕ್ಕಂಥದ್ದು. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು 29-30 ಬರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ 14-18 ಏನಪ್ಪಾ ಅಂದ್ರೆ ಇದು ಸಮಾನತೆ ಹಕ್ಕು. ಹೀಗಾಗಿ ಹೇಗೆ ಏನಪ್ಪಾ ಅಂದ್ರೆ 4, ಇಲ್ಲಿ ಒಂದೇ ಉತ್ತರ ಇರ್ತಕ್ಕಂಥದ್ದು. ಹೀಗಾಗಿ ನಾವು ಇದನ್ನ ಏನ್ ಮಾಡ್ಕೋಬಹುದು, ಆರಾಮಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. 3 ಸರಿಯಾಗಿರ್ತಕ್ಕಂಥ ಉತ್ತರ ಅಂದ್ರೆ ಹೇಗೆ 4, 19-22, ಬಿಗೆ 5 ಅಂದ್ರೆ ಧಾರ್ಮಿಕ ಸೂತ್ರ 20-28, ಶೋಷಣೆ ವಿರುದ್ಧ ಹಕ್ಕು 23-24 ಕಲಂಗಳು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು 20-30 ಕಲಂಗಳು. ಇನ್ನ 62 ಪ್ರಶ್ನೆಗೆ ಬರೋದಾದ್ರೆ, ವಿಧಾನಸಭೆಯಲ್ಲಿ ಶಾಸನ ರಚನೆ ಪ್ರಕ್ರಿಯೆಯನ್ನ ತಿರುಗು ಮುರುಗು ಮಾಡಿ ನೀಡಲಾಗಿದೆ. ಶಾಸನ ರಚನಾ ಪ್ರಕ್ರಿಯೆಯನ್ನು ಸರಿಯಾಗಿ ಸೂಚಿಸುವ ಆಯ್ಕೆಯನ್ನ ಗುರುತಿಸಿ ಅಂತಕ್ಕಂಥದ್ದು. ಮಸೂದೆ ಬಗ್ಗೆ ಚರ್ಚೆ ನಡೆದು ಸಂಬಂಧಪಟ್ಟ ಸದನ ಸಮಿತಿಗೆ ಕಳಿಸುವುದು, ಸದನ ಸಮಿತಿಯನ್ನು 2-3 ಬಹು ಮತದಲ್ಲಿ ಅಂಗೀಕರಿಸುತ್ತದೆ. ಸದನದಲ್ಲಿ ಮಸೂದೆ ಮಂಡಿಸುವವರು ಮಸೂದೆಯನ್ನು ಗಟ್ಟಿಯಾಗಿ ಓದುತ್ತಾರೆ. ಮಸೂದೆಯನ್ನು ರಾಜ್ಯಪಾಲರ ಅಂಗೀಕಾರಕ್ಕಾಗಿ ಕಳಿಸಲಾಗುತ್ತದೆ. ಸದನ ಸಮಿತಿ ಮಸೂದೆಯನ್ನು ಪರಿಶೀಲಿಸುತ್ತದೆ ಮತ್ತು ಸದನಕ್ಕೆ ವರದಿಯನ್ನು ಸಲ್ಲಿಸುತ್ತದೆ. ನಾವಿಲ್ಲಿ ಬಹುಮುಖ್ಯವಾಗಿ ಏನನ್ನ ಇಟ್ಕೋಬೇಕಪ್ಪ ಅಂದ್ರೆ, ಮೊದಲು ಏನ್ ಮಾಡ್ತಾರೆ, ಸದನದಲ್ಲಿ ಮಸೂದೆಯನ್ನು ಮಂಡಿಸುವವರು ಗಟ್ಟಿಯಾಗಿ ಓದ್ತಾರೆ. ಇದು ಒಂದೇ ಪ್ರಶ್ನೆಗೆ ಬರೋದ್ರಿಂದ ನಮ್ಗೆ ಇಲ್ಲಿ ಉತ್ತರ ಸಿಕ್ಕಿಬಿಡುತ್ತೆ. ಸಿ ಆದ್ರೆ 2 ಸಿಗಳಿದ್ದಾವೆ, ಎರಡನೇ ಹಂತವನ್ನು ಕೂಡ ನಾವಿಲ್ಲಿ ನೋಡ್ಬೇಕಾಗತ್ತೆ. ಎ, ಮಸೂದೆ ಬಗ್ಗೆ ಚರ್ಚೆ ನೀಡುದು ಸಂಬಂಧಪಟ್ಟ ಸದನ ಸಮಿತಿಗೆ ಕಳಿಸುವುದು. ನಂತರ ಸದನ ಸಮಿತಿಯು ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ, ಈ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಬರಂಗಿಲ್ಲ, ಮೊದಲು ಸದನ ಸಮಿತಿ ಕಲಿಸ್ಬೇಕು. ಅಂದ್ರೆ ಎ ಸರಿಯಾಗಿರ್ತಕ್ಕ, ಎರಡನೇ ಹಂತ ಯಾವ್ದಪ್ಪ ಅಂದ್ರೆ, ಮೊದಲ ಗಟ್ಟಿಯಾಗಿ ಓದ್ತಾರೆ, ಚರ್ಚೆ ನಡೀತೈತೆ, ಅದನ್ನ ಸದನ ಸಮಿತಿಗೆ ಕಳಿಸ್ತಾರೆ. ಸದನ ಸಮಿತಿ ಕಳಿಸಿದ ನಂತರ ಅದನ್ನ ಪರಿಶೀಲನೆ ಮಾಡ್ತಾರೆ ಸದನ ಸಮಿತಿಯವರು, ಅದನ್ನ ಶಾಸನ ಸದನಕ್ಕೆ ವರದಿಯನ್ನ ಕೊಡ್ತಾರೆ. ಅದಾದ್ಮೇಲೆ ಸದನದಲ್ಲಿ ಮಸೂದೆಯನ್ನು 2-3 ಅಂಕೆ ಬಹುಮತವನ್ನು ಅಂಗೀಕರಿಸ್ತಾರೆ. ಮುಂದೆ ಅದನ್ನ ರಾಜ್ಯಪಾಲರ ಅಂಕಿತಕ್ಕೆ ಕೊಟ್ಟು ಕಳಿಸ್ತಾರೆ. ಇದು ಸರಿಯಾಗಿರ್ತಕ್ಕಂಥದ್ದು. ತನ್ನ ಪುಸ್ತಕ ಪಾಲಿಟಿಕ್ಸ್ ನಲ್ಲಿ ರಾಜ್ಯದ ಉಗಮ, ಹಂಗಾರೆ ಈ ಪಾಲಿಟಿಕ್ಸ್ ಅಂತಕ್ಕಂಥ ಕೃತಿ ಯಾರ್ದು ಅಂತ ತಮಗೆ ಗೊತ್ತಿದ್ರೆ ಇದನ್ನು ತಾವು ಆರಾಮಾಗಿ ಉತ್ತರವನ್ನ ಹಾಕಬಹುದು. ಹಾಗಾದ್ರೆ ಯಾರ್ದು ಈ ಕೃತಿ ಪಾಲಿಟಿಕ್ಸ್ ಅಂತಕ್ಕಂಥದ್ದು? ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಅರಿಸ್ಟಾಟಲ್. ಪಾಲಿಟಿಕ್ಸ್ ಅನ್ನ ಬರೆದಿರ್ತಕ್ಕಂಥ ಕೃತಿ ಯಾವ್ದಪ್ಪ ಅಂದ್ರೆ, ಅದು ಅರಿಸ್ಟಾಟಲ್ರ ಒಂದು ಕೃತಿ ಅಂತ ತಾವು ಇಲ್ಲಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳಲ್ಲಿ ತಪ್ಪಾಗಿರುವ ಹೇಳಿಕೆಗಳನ್ನ ಗುರುತಿಸಿ. ಯಾವ ಹೇಳಿಕೆ ಇದರಲ್ಲಿ ತಪ್ಪಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಲೋಕಸೇವಾ ಆಯೋಗ ಸಂಬಂಧಪಟ್ಟ ಪತ್ರಾಂಕಿತ ಮತ್ತು ಅಪತ್ರಾಂಕಿತ ಗೆಜೆಟೆಡ್ ಅಂಡ್ ನನ್ ಗೆಜೆಟೆಡ್ ಆಫೀಸರ್ ಇವ್ರು ಏನ್ ಮಾಡ್ತಾರೆ, ನೇಮಕ ಮಾಡ್ತಾರೆ, ಸರಿಯಾಗಿರ್ತಕ್ಕಂಥದ್ದು. ನೇರ ನೇಮಕಾತಿಗೆ ಸಂದರ್ಶನ ನಡೆಸ್ತಾರೆ, ಸರಿಯಾಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ನೌಕರರಿಗೆ ಇಲಾಖಾ ಪರೀಕ್ಷೆಗಳನ್ನು ಕೂಡ ಲೋಕಸೇವಾ ಆಯೋಗ ನಡೆಸುತ್ತೆ, ಸರಿಯಾಗಿರ್ತಕ್ಕಂಥದ್ದು. ನವೀನ ಕೌಶಲ್ಯ ಆಧಾರಿತ ಬೋಧನೆಗಳ ಬಗ್ಗೆ ಶಿಕ್ಷಕರು ತರಬೇತಿಯನ್ನು ನೀಡುತ್ತಾರೆ, ಇದು KPSC ಮಾಡೋದಿಲ್ಲ, ಬದಲಿಗೆ ಇದನ್ನ DSRT NCERT ಅವ್ರು ಮಾಡ್ತಾರೆ. ಹೀಗಾಗಿ 4 ಸರಿಯಾಗಿರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು.
ಇನ್ನು ಮುಂದಿನ ಪ್ರಶ್ನೆ, ಕೊಟ್ಟಿರುವ ನಾಲ್ಕು ಹೇಳಿಕೆಗಳನ್ನು ಗಮನಿಸಿ ಅವುಗಳು ಭಾರತದ ಯಾವ ರಾಷ್ಟ್ರದೊಂದಿಗೆ ಇರುವ ಸಂಬಂಧವನ್ನು ದೃಢೀಕರಿಸುತ್ತವೆ ಎಂಬುದನ್ನು ಆರಿಸಿ ಎಂದಾಗ, 1971 ಭಾರತದೊಂದಿಗೆ ಶಾಂತಿ ಮೈತ್ರಿ ಮತ್ತು ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಬಿಲಾಯಿ ಮತ್ತು ಬೊಕೇರ ಉಕ್ಕಿನ ಕಾರ್ಖಾನೆ ಸ್ಥಾಪನೆಯಲ್ಲಿ ಸಹಕಾರ ನೀಡಿತು. 1966 ತಾಸ್ಕೆಂಡ್ ಒಪ್ಪಂದ ಸಮಯದಲ್ಲಿ ಸಹಕರಿಸಿತ್ತು. ಗೋವಾ ವಿಮೋಚನೆಯಲ್ಲಿ ವಿಶ್ವಸಂಸ್ಥೆಯಲ್ಲಿ ಸಹಕರಿಸಿತ್ತು. ಇದೆಲ್ಲ ಗೊತ್ತಿರತಕ್ಕಂಥದ್ದು ನಮ್ಮ ಅತ್ಯಂತ ಆಪ್ತ ಮಿತ್ರ ರಾಷ್ಟ್ರ ರಷ್ಯಾ ನಮಗೆ ಇದನ್ನು ಸಹಾಯ ಮಾಡಿರ್ತಕ್ಕಂಥದ್ದು. ನಿಮಗೆ 2 ಅಂಕದ ಪ್ರಶ್ನೆ ಅಥವಾ 3 ಅಂಕದ ಪ್ರಶ್ನೆ, ಭಾರತ ಮತ್ತು ರಷ್ಯಾ ಸಂಬಂಧವನ್ನು ವಿವರಿಸಿರಿ ಎಂದಾಗ ಕೂಡ ಈ 4 ಹೇಳಿಕೆಗಳು ಬರ್ತಕ್ಕಂಥದ್ದು. 1962 ಗೋವಾ ವಿಮೋಚನೆ ಆಗಿರ್ಬೋದು, 66 ತಾಸ್ಕೆಂಟ್ ಒಪ್ಪಂದ ಆಗಿರ್ಬೋದು, 71 ಶಾಂತಿ ಮೈತ್ರಿ ಒಪ್ಪಂದ ಆಗಿರ್ಬೋದು, ಹಾಗೂ ಬಿಲಾಯಿ ಮತ್ತು ಬೊಕೇರ ಕಾರ್ಖಾನೆಗಳಿಗೆ ಸಹಾಯ ಆಗಿರ್ಬೋದು. ರಷ್ಯಾ ಮಾಡಿರ್ತಕ್ಕಂಥ ಒಂದು ನಮಗೆ ಸಹಾಯ ಅಂತ ನಾವಿಲ್ಲಿ ಅಂದ್ಕೊಳ್ಳೋಣ. 4 ಹೇಳಿಕೆಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಎಮಿಲಿ ಡರ್ಕಿಮ್ ಅವರ ಹೇಳಿಕೆ ಅಲ್ಲದಿರುವುದನ್ನು ಗುರುತಿಸಿ. ಅಂದರೆ ಎಮಿಲಿ ಡರ್ಕಿಮ್ ಅವರು ಹೇಳಿಕೆಯನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದು. ಸಮಾಜ ಶಾಸ್ತ್ರೀಯ ಅಧ್ಯಯನಕ್ಕೆ ಸಮಾಜವನ್ನು ಘಟಕವಾಗಿ ಎಮಿಲಿ ಡರ್ಕಿಮ್ ಅವರು ಪರಿಗಣಿಸಿದ್ದರು, ಸರಿಯಾಗಿರ್ತಕ್ಕಂಥದ್ದು. ಅವರ ಅಭಿಪ್ರಾಯದಂತೆ ಮಾನವನ ಸಾಮಾಜಿಕ ವರ್ತನೆಯನ್ನು ಸಾಮಾಜಿಕ ಹಿನ್ನೆಲೆಯಲ್ಲಿ ಅರ್ಥೈಸಿಕೊಳ್ಳಬೇಕು, ವಿನಃ ಆತನ ವ್ಯಕ್ತಿಗತ ದೃಷ್ಟಿಯಿಂದಲ್ಲ, ಸರಿಯಾಗಿರ್ತಕ್ಕಂಥದ್ದು. ಬಂಡವಾಳಶಾಹಿ ಸಮಾಜದ ಬಲಿಪಶುಗಳಾದ ಶ್ರಮಿಕ ವರ್ಗದಿಂದ ಸಮಾಜ ಪರಿವರ್ತಿತವಾಗುತ್ತೆ ಎಂದು ಅವರು ನಂಬಿದ್ದರು, ಇದು ತಪ್ಪಾಗಿರ್ತಕ್ಕಂಥದ್ದು. ನಮ್ಮ ಪದ್ಧತಿ ಮತ್ತು ಕರ್ತವ್ಯಗಳು ಸಮಾಜದ ಕಾನೂನು ಮತ್ತು ಸಂಪ್ರದಾಯಗಳಿಂದ ರೂಪಿಸಲ್ಪಟ್ಟಿವೆ ಎಂಬ ಅಭಿಪ್ರಾಯ ಹೊಂದಿದ್ದರು. 1, 2, 4 ಅವರ ಹೇಳಿಕೆಗಳು, 3 ಅವರ ಹೇಳಿಕೆ ಅಲ್ಲ. ಈ ಕಾರಣದಿಂದ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆಯು ಅಸ್ತಿತ್ವಕ್ಕೆ ಬಂದಿತು. ಯಾವ ಕಾರಣದಿಂದ ಈ ಜಾರ್ಖಂಡ್ ಮುಕ್ತಿ ಮೋರ್ಚಾ, ನಾವೇನು JMM ಅಂತ ಕರಿತೀವಿ, ಅಸ್ತಿತ್ವಕ್ಕೆ ಬಂತಪ್ಪ ಅಂದಾಗ ಅದು ಪ್ರತ್ಯೇಕ ರಾಜ್ಯಕ್ಕಾಗಿ ನಡೆದ ಜನರ ದೀರ್ಘಕಾಲದ ಬೇಡಿಕೆಗಳಿಗಾಗಿ, ಮುಗ್ಧರ ಮೇಲೆ ನಡೆದ ಪೊಲೀಸ್ ದೌರ್ಜನ್ಯ ಕಂಡೀಷನ್ ನಡೆದ ಚಳವಳಿ, ಕಂಪನಿಗಳ ಗಣಿಗಾರಿಕೆ ಕಾರ್ಯದೊಂದಿಗೆ ಸಾವಿರಾರು ಬುಡಕಟ್ಟು ಜನಾಂಗಗಳು ಸ್ಥಳಾಂತರಗೊಂಡವು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೀಸಲಾತಿ ಚಳವಳಿಯಾಗಿ ಅಂತ ಹೇಳ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಕಂಪನಿಗಳ ಗಣಿಗಾರಿಕೆ ಕಾರ್ಯದಿಂದಾಗಿ ಬುಡಕಟ್ಟು ಜನಾಂಗದಲ್ಲಿ ಸ್ಥಳಾಂತರಗೊಂಡು, ಹೀಗಾಗಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸಂಘಟನೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು. ಈ ಕೆಳಗಿನ ಸಂಸ್ಕೃತಿಯ ಲಕ್ಷಣಗಳನ್ನು ನೀಡಲಾಗಿದೆ, ಇವುಗಳಲ್ಲಿ ಸಂಸ್ಕೃತಿಯ ಗುಣಲಕ್ಷಣವಲ್ಲದ್ದನ್ನು ಗುರುತಿಸಿ ಅಂತ ಕೇಳಿರ್ತಕ್ಕಂಥದ್ದು. ಸಂಸ್ಕೃತಿ ಕಲಿಕೆಯಿಂದ ಬರುವಂಥದ್ದು, ಸಂಸ್ಕೃತಿ ವರ್ಗಾಯಿಸುವಂಥದ್ದು, ಸಂಸ್ಕೃತಿ ಸ್ಥಿರವಾಗಿರುವುದಿಲ್ಲ, ಬದಲಾವಣೆ ಆಗ್ತಾ ಇರುತ್ತೆ, ಸಂಸ್ಕೃತಿ ನಿರಂತರವಾದದ್ದು ಮತ್ತು ಸಂಗ್ರಹವಾದದ್ದು. ಹೀಗಾಗಿ ಲಕ್ಷಣ ಯಾವುದಲ್ಲಪ್ಪ ಅಂದ್ರೆ ಸ್ಥಿರ ಅಂತಕ್ಕಂಥದ್ದು ಲಕ್ಷಣ ಅಲ್ಲ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ, 69 ಪ್ರಶ್ನೆಗೆ. ಎ ಪಟ್ಟಿಯಲ್ಲಿ ಪರಿಸರ ಚಳವಳಿಗಳು ಮತ್ತು ಬಿ ಪಟ್ಟಿಯಲ್ಲಿ ಅವುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಲಾಗಿದೆ, ಸರಿಯಾಗಿ ಹೊಂದಿಕೆ ಆಗಿರುವ ಆಯ್ಕೆಯನ್ನು ಗುರುತಿಸಿರಿ ಎಂದಾಗ, ಮೌನ ಕಣಿವೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಎಲ್ಲಿ ಬರುತ್ತೆ ಮೌನ ಕಣಿವೆ ಅಂದ್ರೆ ಪಾಲ್ಗಾಡ್ ಕೇರಳದಲ್ಲಿ ಬರ್ತಕ್ಕಂತಹ ಪಾಲ್ಗಾಡ್ ಕಣಿವೆಯಲ್ಲಿ ಮೌನ ಕಣಿವೆ ಆಂದೋಲನ ಏನಾಯ್ತು ಪ್ರಾರಂಭವಾಗಿರ್ತಕ್ಕಂಥದ್ದು. ನಂತರ ಕರ್ನಾಟಕ ಕರಾವಳಿ ತೀರದ ಚಳುವಳಿ, ಕರ್ನಾಟಕ ಕರಾವಳಿ ತೀರದ ಚಳುವಳಿ ಮಂಗಳೂರಿನಲ್ಲಿ ಏನಾಗಿತ್ತು, ಸ್ಥಾಪಿಸಲಾಗ್ತಕ್ಕಂಥ ತೈಲ ಕಾರ್ಯಾಗಾರದ ಏನಾಯ್ತದ್ದು ಆರಂಭವಾಗಿರ್ತಕ್ಕಂಥದ್ದು. ಚಿಪ್ಕೋ ಚಳುವಳಿ ತಮಗೆಲ್ಲ ಗೊತ್ತಿರುವ ಹಾಗೆ ಇದು ತೇರಿ ಗರವಲ ಜಿಲ್ಲೆಯಲ್ಲಿ ಆರಂಭವಾಯಿತು. ಆಮೇಲೆ ಅಪ್ಪಿಕೋ ಚಳುವಳಿ ಸಲ್ಯಾಣಿ ಗ್ರಾಮದ ರೈತರು ಏನ್ ಮಾಡಿದ್ರು 1983 ಆರಂಭಿಸಿರ್ತಕ್ಕಂಥದ್ದು. ಹೀಗಾಗಿ 1 ಸರಿಯಾಗಿರ್ತಕ್ಕಂತಹ ಉತ್ತರ, ಮೌನ ಕಣಿವೆ ಪಾಲ್ಗಾಟ್ನಲ್ಲಿ ಕರ್ನಾಟಕದ್ದು ಏನು ತೈಲ ಕಾರ್ಯಾಗಾರಕ್ಕೆ ಸಂಬಂಧಪಟ್ಟ ಹಾಗೆ, ಚಿಪ್ಕು ಚಳುವಳಿ ತೇರಿ ಗರ್ವಾಲ ಉತ್ತರ ಪ್ರದೇಶದಲ್ಲಿ, ಅಪ್ಪಿಕೋ ಚಳುವಳಿ ಕಲ್ಯಾಣಿ ಗ್ರಾಮದ ರೈತರು ಮಾಡಿರ್ತಕ್ಕಂಥದ್ದು. ಇನ್ನು 70ನೇ ಪ್ರಶ್ನೆಗೆ ಬರುವುದಾದ್ರೆ, ಸಂವಿಧಾನದ 17ನೆಯ ವಿಧಿಯು ಅಸ್ಪೃಶ್ಯತೆ ಆಚರಣೆಯನ್ನ ನಿಷೇಧಿಸಿದೆ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸರ್ಕಾರವು 1979 ಸರ್ಕಾರಕ್ಕೆ ಕೆಲವೊಂದು ಜವಾಬ್ದಾರಿಗಳನ್ನು ನೀಡಿದೆ. ಎ ಮತ್ತು 2 ಸರಿ, ಆರ್ ಎಗೆ ಸರಿಯಾದಂತ ಸಮರ್ಥನೆ ಅಂತ ನಾವಿಲ್ಲಿ ಅನ್ಬೋದು. ಜಾಗತೀಕರಣಕ್ಕೆ ಸಂಬಂಧಿಸಿದಂತೆ 4 ಹೇಳಿಕೆಗಳನ್ನು ನೀಡಲಾಗಿದೆ, ಅವುಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿರಿ. ಜಾಗತೀಕರಣವು ಆಮೋದು ಮತ್ತು ರಫ್ತುಗಳ ಸುಂಕಗಳ ನಿರ್ಮೂಲನೆ ಮಾಡಿ ಮುಕ್ತ ವ್ಯಾಪಾರ ವಲಯವನ್ನು ಸೃಷ್ಟಿಸಿತು, ಸರಿಯಾಗಿರ್ತಕ್ಕಂಥದ್ದು. ಜಾಗತೀಕರಣವು ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಏರ್ಪಡಿಸುತ್ತೆ, ಸರಿಯಾಗಿರ್ತಕ್ಕಂಥದ್ದು. ಜಾಗತೀಕರಣವು ಗುಲಾಮಗಿರಿ ಹಾಗೂ ಬಾಲಕಾರ್ಮಿಕ ಪದ್ಧತಿಯ ನಿರ್ಮೂಲನೆಗೊಳಿಸುತ್ತದೆ, ಇಲ್ಲ ನಿರ್ಮೂಲನೆಗೊಳಿಸುವುದಿಲ್ಲ. ಜಾಗತೀಕರಣವು ಉತ್ಪಾದನೆಯಲ್ಲಿ ಪ್ರಾವೀಣ್ಯತೆಯನ್ನ ಉತ್ತೇಜಿಸುತ್ತದೆ, ಸರಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಎ ಬಿ ಡಿ ಸರಿಯಾಗಿರ್ತಕ್ಕಂಥದ್ದು, ಸಿ ಮಾತ್ರ ತಪ್ಪಾಗಿರ್ತಕ್ಕಂಥದ್ದು. 1 ಸರಿಯಾದಂತ ಉತ್ತರ. ಪ್ರಧಾನ ಮಂತ್ರಿ ಮುದ್ರಾ ಯೋಜನೆಯ ಉದ್ದೇಶ, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಹಣಕಾಸಿನ ಸೇವೆಗಳು ಲಭ್ಯ ಇರುವಂತೆ ನೋಡಿಕೊಳ್ಳುವುದು, ಗ್ರಾಮೀಣ ಪ್ರದೇಶದ ಎಲ್ಲ ನಾಗರಿಕರ ಬ್ಯಾಂಕ್ ಖಾತೆ ತೆರೆಯುವಂತೆ ಸಹಾಯ ಮಾಡುವುದು, ಸಣ್ಣ ಹೊಸದಾಗಿ ಉದ್ಯಮ ಆರಂಭಿಸುವವರಿಗೆ 50,000 ರಿಂದ 10 ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸುವುದು, 18 ರಿಂದ 50 ವಯೋಮಾನದ ಎಲ್ಲ ನಾಗರಿಕರಿಗೆ ಜೀವ ವಿಮಾ ಸೌಲಭ್ಯವನ್ನು ಒದಗಿಸ್ತಕ್ಕಂಥದ್ದು.
ಅಂದ್ರೆ ಈ ಮುದ್ರಾ ಯೋಜನೆ ಸಂಬಂಧಪಟ್ಟಿರತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಸಣ್ಣ ಮತ್ತು ಹೊಸದಾಗಿ ಉದ್ಯಮ ಆರಂಭಿಸುವವರಿಗೆ 50,000 ರಿಂದ 10 ಲಕ್ಷದವರೆಗೆ ಸಾಲ ಕೊಡ್ತಕ್ಕಂಥದ್ದು ಸಿ ಸರಿಯಾಗಿರ್ತಕ್ಕಂತ ಉತ್ತರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಿಂಗ ಅಸಮಾನತೆ ಅನುಸೂಚಿಯನ್ನ ಲೆಕ್ಕ ಹಾಕುವ ಒಂದು ಸಂಸ್ಥೆ ಯಾವುದು ಅಂದಾಗ ಅದು UNDP. ಯಾವುದು? UNDPA ಸರಿಯಾಗಿರ್ತಕ್ಕಂತ ಉತ್ತರ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ 1993 ಸಂವಿಧಾನದ 73ನೇ ತಿದ್ದುಪಡಿಯ ಮುಖ್ಯ ಉದ್ದೇಶ ಗ್ರಾಮೀಣ ಆಡಳಿತ ಅಧಿಕಾರ ಮತ್ತು ಜವಾಬ್ದಾರಿಯ ಕೇಂದ್ರೀಕರಣ ಅಲ್ಲ, ಗ್ರಾಮೀಣ ಆಡಳಿತ ವಿಶೇಷ ಅಧಿಕಾರಗಳನ್ನು ತೆಗೆದುಹಾಕುವುದು ಅಲ್ಲ, ವಿಕೇಂದ್ರೀಕರಣದ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆ ಸಂವಿಧಾನಿಕ ಸ್ಥಾನಮಾನವನ್ನು ನೀಡತಕ್ಕಂಥದ್ದು, ಗ್ರಾಮ ಪಂಚಾಯತ್ಗಳನ್ನು ರಾಜ್ಯ ಸರ್ಕಾರ ನೇರ ಹಿಡಿತಕ್ಕೆ ತರುವುದು ಅಲ್ಲ. ಹೀಗಾಗಿ ಸಿ ಸರಿಯಾದಂತ ಉತ್ತರ. ಅಂದ್ರೆ ವಿಕೇಂದ್ರೀಕರಣದ ಮೂಲಕ ಪಂಚಾಯತ್ ರಾಜ್ಯಗಳಿಗೆ ಏನ್ ಕೊಡಲಾಯಿತು? ಸಂವಿಧಾನಿಕ ಸ್ಥಾನಮಾನವನ್ನ ಕೊಡಲಾಯಿತು. ಇನ್ನು 75ನೇ ಪ್ರಶ್ನೆಗೆ ಬರೋದಾದ್ರೆ ವಿದೇಶಿಯ ನೇರ ಹೂಡಿಕೆ, ವಿದೇಶಿಯ ಬಂಡವಾಳ, ದೇಶೀಯ ರಚನೆ, ಸರಕು ಮತ್ತು ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡುವುದು ಎಂಬುದಾಗಿದೆ. ವಿದೇಶಿಯ ನೇರ ಹೂಡಿಕೆ ಷೇರು ಮಾರುಕಟ್ಟೆಗಳಲ್ಲಿ ವಿದೇಶಿ ಹೂಡಿಕೆಯನ್ನು ಒಳಗೊಂಡಿರುವುದಿಲ್ಲ ಅಂದಾಗ ಎ ಮತ್ತು ಆರ್ ಇದು ಸರಿಯಾಗಿರ್ತಕ್ಕಂಥದ್ದು. ಎಗೆ ಆರ್ ಸರಿಯಾದಂತ ವಿವರಣೆ ಆಗಿರ್ತಕ್ಕಂಥದ್ದು. 4ನೇ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಇನ್ನು 76ನೇ ಪ್ರಶ್ನೆಗೆ ಬರುವುದಾದ್ರೆ 2 ರಾಷ್ಟ್ರೀಕೃತ ಬ್ಯಾಂಕುಗಳ ಲೋಗೋಗಳನ್ನ ನೀಡಲಾಗಿದೆ, ಈ ಹೊಂದಿಕೆಯಾಗುವ ಸರಿಯಾದ ಆಯ್ಕೆಯನ್ನ ಗುರುತಿಸಿರಿ. 2 ಲೋಗೋಗಳನ್ನ ತಾವಿಲ್ಲಿ ನೋಡ್ತಾ ಇದ್ರಿ, 2 ಬ್ಯಾಂಕುಗಳ ಲೋಗೋಗಳನ್ನ ತಾವು ನೋಡ್ತಾ ಇದ್ದೀರಿ. ಒಂದು ಮತ್ತು ಯಾವ ಬ್ಯಾಂಕ್ ಅಪ್ಪ ಅಂದ್ರೆ ತಮಗೆಲ್ಲ ಇದು ಗೊತ್ತಾಗತ್ತೆ, ಇದು ಸ್ಟೇಟ್ ಬ್ಯಾಂಕ್ ಅಂತ ತಾವೆಲ್ಲ ಕಂಡುಹಿಡಿಬಿಡ್ತೀರಿ. ಹಾಗಾದ್ರೆ ಇಲ್ಲಿ ನಾವು ಆಪ್ಷನ್ ಗಳನ್ನು ಕಂಡುಹಿಡಲಿಕ್ಕೆ ಬಹಳ ಈಸಿ ಆಗಿರ್ತಕ್ಕಂಥದ್ದು, ಯಾಕಂದ್ರೆ 2ನೇ ಆಪ್ಷನ್ ಸ್ಟೇಟ್ ಬ್ಯಾಂಕ್ ಅಂತಿರೋದು ಸಿ ಮಾತ್ರ. ಉತ್ತರ ಸಿ. ಹಾಗಾದ್ರೆ ಒಂದೇ ದೇವದಂದಾಗ ಅದು ಕೆನರಾ ಬ್ಯಾಂಕ್ ಆಗಿರ್ತಕ್ಕಂಥದ್ದು, ಒಂದೇದು ಕೆನರಾ ಬ್ಯಾಂಕ್ ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಖಾಸಗಿ ವಲಯವು ವ್ಯಕ್ತಿಗಳ ಅಥವಾ ವ್ಯಕ್ತಿಗೆ ಸಮೂಹದ ಮಾಲೀಕತ್ವದಲ್ಲಿ ವ್ಯವಹಾರಗಳನ್ನು ಒಳಗೊಂಡಿದೆ. 1991 ಕೈಗಾರಿಕಾ ನೀತಿಯ ಪ್ರಕಾರ ಖಾಸಗಿ ವಲಯವು ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಭಾಗಶಃ ಅಥವಾ ಪೂರ್ಣ ಒಡೆತನಕ್ಕೆ ಒಳಪಡಬಹುದು ಅಂದಾಗ ಎ ಮತ್ತು ಆರ್ ಸರಿಯಾಗಿರ್ತಕ್ಕಂಥದ್ದು, ಆದರೆ ಎ ಸರಿಯಾದ ವಿವರಣೆ ಅಲ್ಲ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ತಕ್ಕಂಥದ್ದು. 2 ಸರಿಯಾಗಿರ್ತಕ್ಕಂಥ ಉತ್ತರ. ಖಾಸಗಿ ಲಿಮಿಟೆಡ್ ಕಂಪನಿಯು ಒಂದು ಸೌಲಭ್ಯವನ್ನು ನೀಡಲಾಗಿದೆ, ಅದಕ್ಕೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನ ಗುರುತಿಸಿ. ಕೇವಲ 2 ಸದಸ್ಯರಿಂದ ಖಾಸಗಿ ಕಂಪನಿಯನ್ನು ಆರಂಭಿಸಬಹುದು, ಹೌದು. ಷೇರುಗಳ ವಂತಿಕೆ ನೀಡಲು ಸಾರ್ವಜನಿಕರನ್ನು ಆಹ್ವಾನಿಸುವ ಕಾರಣ ಅದು ಪರಿಚಯ ಪತ್ರವನ್ನು ನೀಡಬೇಕು, ತಪ್ಪು. ಸದಸ್ಯರ ಸೂಚಿಯನ್ನು ಕಡ್ಡಾಯ ಇಡಬೇಕಾದ ಅವಶ್ಯಕತೆ ಇದೆ, ಕನಿಷ್ಠ ವಂತಿಕೆಯನ್ನು ಪಡೆದೇ ಖಾಸಗಿ ಕಂಪನಿ ಷೇರುಗಳ ಹಂಚಿಕೆ ಮಾಡುವಂತಿಲ್ಲ. ಇವು 3 ತಪ್ಪಾಗಿರ್ತಕ್ಕಂಥದ್ದು. ಯಾವುದಪ್ಪ ಅಂದ್ರೆ ಎ 1 ಸರಿಯಾಗಿರ್ತಕ್ಕಂಥದ್ದು. ಮುಂದೆ 79ನೇ ಪ್ರಶ್ನೆಗೆ ಬರೋದಾದ್ರೆ ಈ ಬ್ಯಾಂಕಿಂಗ್ನ ಅನುಕೂಲಗಳನ್ನು ಪಟ್ಟಿ ಮಾಡಲಾಗಿದೆ, ತಪ್ಪಾಗಿರುವ ಹೇಳಿಕೆಗಳನ್ನ ಗುರುತಿಸಿ ಅಂತಕ್ಕಂಥದ್ದು. ಇದರಲ್ಲಿ ಯಾವ ತಪ್ಪಿದೆ ಅಂತ ನೋಡೋಣ. ಈ ಬ್ಯಾಂಕಿನ ಗ್ರಾಹಕರು ಕೆಲವೊಂದು ಸೂಚಿತ ವ್ಯವಹಾರವನ್ನು ತಮ್ಮ ಕಚೇರಿ ಅಥವಾ ಮನೆಯಿಂದಲೇ ನಿರ್ವಹಿಸಬಹುದು, ಹೌದು. ಈ ಬ್ಯಾಂಕ್ ಪ್ರತಿಯೊಂದು ವ್ಯವಹಾರಗಳನ್ನು ದಾಖಲಿಸುವುದರಿಂದ ಆರ್ಥಿಕ ಶಿಸ್ತನ್ನು ಅಳವಡಿಸಲು ಸಹಕಾರಿಯಾಗುತ್ತದೆ, ಗ್ರಾಹಕರಿಂದ ಬ್ಯಾಂಕಿನೊಂದಿಗೆ ಪರಿಮಿತ ವ್ಯವಹಾರ ಸಾಧ್ಯವಾಗುತ್ತದೆ, ಇದು ಕೇವಲ ಸರ್ಕಾರದೊಂದಿಗೆ ಮಾತ್ರ ವ್ಯವಹರಿಸುವಂತೆ ಗ್ರಾಹಕರಿಗೆ ಅವಕಾಶ ಕಲ್ಪಿಸುತ್ತದೆ, ಇದು ತಪ್ಪಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಬ್ಯಾಂಕಿಗೆ ಇದು ತಪ್ಪಾಗಿರುವ ಹೇಳಿಕೆ ಯಾವುದಪ್ಪ ಅಂದ್ರೆ ಡಿ. ಇನ್ನು 80ನೇ ಪ್ರಶ್ನೆ. ಈ ಚಿತ್ರವನ್ನು ಗಮನಿಸಿ ಚಿತ್ರದಲ್ಲಿರುವ ವ್ಯಕ್ತಿಗೆ ಸರಿಯಾದ ಹೇಳಿಕೆ ಆರಿಸಿ. ಇವ್ರು ಯಾರು ಅಂತ ನೀವು ನೋಡಿದಾಗ ಈಕೆಯನ್ನು ಭಾರತೀಯ ದೂರದರ್ಶನ ಕ್ಷೇತ್ರದಲ್ಲಿ ಅಧಿಪತ್ಯ ಸಾಧಿಸಿದ ರಾಣಿ ಎಂದು ಕರೆಯಲಾಗಿದೆ, ಅಲ್ಲ. ಜೆಟ್ ವಿವರೇಜ್ ಸಂಸ್ಥೆಯ ಸಂಸ್ಥಾಪಕರಾಗಿದ್ದಾರೆ, ಅಲ್ಲ. ಅಪೋಲೋ ಆಸ್ಪತ್ರೆಗಳ ಸಂಸ್ಥಾಪಕರಾಗಿದ್ದಾರೆ, ಅಲ್ಲ. ಇವರು ಬಯೋಕಾನ್ ನಿಯಮದ ಅಧ್ಯಕ್ಷರಾಗಿದ್ದಾರೆ ಮತ್ತು ಆಡಳಿತದ ನಿರ್ದೇಶಕರಾಗಿದ್ದಾರೆ ಅಂತಕ್ಕಂಥದ್ದು ಬಹುಮುಖ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಇವರು ಎದುರು ಸಂಬಂಧಪಟ್ಟಿರತಕ್ಕಂಥದ್ದು ಬಯೋಕಾನ್ ಕಿರಣ್ ಮಜುಮ್ದಾರ್ ಇವರು. ಇದು ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿವರೆಗೆ ನಾನು 2019 ಒಂದು ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿದ್ದೀನಿ. ನನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಸಮಾಜ ವಿಜ್ಞಾನದ ಬೇರೆ ಬೇರೆ ಪ್ರಶ್ನೆಗಳನ್ನು ತೆಗೆದುಕೊಂಡು NTSC ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತೀನಿ. ಇನ್ನೊಂದು ನನ್ನ ವಿಡಿಯೋ ಅದಕ್ಕೆ ಸಂಬಂಧಪಟ್ಟಂಗೆ ಬರುತ್ತಪ್ಪ ಅಂದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಬರುತ್ತೆ. ನಂತರದ ವಿಡಿಯೋನ ನಾನು ಜಿಮೆಟ್ ಅಂತ ನಾವೇನು ಕರಿತೀವಿ, ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅನ್ನು ತೆಗೆದುಕೊಳ್ತೀನಿ. ಅದಾದ ನಂತರ ನಾನು 8ನೇ ತರಗತಿಗೆ ಸಂಬಂಧಪಟ್ಟಿರತಕ್ಕಂಥ 2 ವಿಡಿಯೋಗಳನ್ನು ಒಂದು ಸಮಾಜ ವಿಜ್ಞಾನದ ಮೇಲೆ ಮತ್ತು ಒಂದು ಪರೀಕ್ಷೆ ಮೇಲೆ ಮಾಡ್ತಕ್ಕಂಥದ್ದು. ಈ ಒಂದು ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಇದನ್ನ ಹಂಚಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.